ರಸ್ತೆ ಮೇಲೆ ಗುದ್ದಾಡೋ ಮಕ್ಕಳ ಲೇ ಈ ಪೊಲೀಸ್ ಮಾವು ಬಂದ್ರೆ ನಿಮ್ಮ ಕಣ್ಣಿ ಕಾಣ್ತಿತ್ತಲ್ಲ ಲೇ ಮಕ್ಕಳ ಯಾವಲ್ಲವ ಇಸ್ಪೀಟ್ ಕಟ್ಟಿ ಕುತ್ಕೊಂಡವ ಮಕ್ಕಳ ಯಾವಲ್ಲವ ಲೇ ಇಲ್ಲೇ ಮಟ್ಕ ಆಡಿ ಗುಡ್ಕಾಕಂತ ದಾರಿಗೆ ಏನಾರ ಉಗುಳಿದ್ರು ಮಕ್ಕಳ ಬೀಗ ಹಾಕಿ ಒದ್ದೇಳ್ಕೊಂಡು ಹೋಗ್ಬಿಡ್ತಿಲ್ಲ ಮಕ್ಕಳ ಹುಷಾರಿರಲಿ ಈ ಪೊಲೀಸ್ ಮಾವು ಬಂದ್ರ ಕಾಣ್ತೈತಿಲ್ಲ ಲೇ ಮಕ್ಕಳ ಇವನವ್ನು ಸರಾಯಿ ಮರ ಅವ್ನು ಹಿಡಿಯಾಕ ಬಂದು ಹಾರ ತುರಾಯಿ ಕೇಳಂಗಾತ್ರಿ ನನ್ನ ಡ್ಯೂಟಿ ಅಲ್ಲಿ ಹೌದೊಂದು ಯಾವ್ದ ಹುಡುಗಿ ಬಂದ ಅವಳ ಮಾತಾಡ್ಸಿ ಮನಸ್ಸು ತಂಪು ಮಾಡ್ಕೊಳ್ಳೋಣ ಬಂದಾಳೋ ಬಂದಾಳು ಬಿಕ್ಕದ ಸಿಂಗಾರಿ ತಂದಾಳೋ ತಂದಾಳು ಬಿಕ್ಕಿನ ಬಯ್ಯಾರಿ ಬಂದಾಳೋ ತಂದಾಳೋ ತಂದಾಳೋ ಚಂದ್ರ ಚುಕ್ಕು ಏ ಹುಡುಗ ಹಿಂಗ್ಯಾಕ ಮಾಡ್ತೀಯ ದಿಮಾಕ ಏ ಹುಡುಗ ಹಿಂಗ್ಯಾಕ ಮಾಡ್ತೀಯ ದಿಮಾಕ ಪ್ರೀತಿ ಪಾಠ ಹೇಳ್ಕೊಡ್ತೀವಿ ಬಾ ಏಟಿಂಗ್ ಇಲ್ಲ ನಾನು ನೀನು ಜೋಡಿ ಆಗೋಣ ಬಾ ರೊಕ್ಕ ಅಂತ ಯಾಕೆ ನಮಸ್ಕಾರ ರೀ ಪೊಲೀಸ್ ಮಾಡೇನ್ರಿ ಬಾಯರ ಏ ಮರಿಯ ಏ ಇನ್ನು ಇವ ಬಂದಿ ಅವಲ್ಲ ಮಾಡೇನಂತ ಏನ್ ಮಾಡಿ ನೀನು ನಮಸ್ಕಾರ ಮಾಡೇವ್ರಿ ಹಂಗನ್ ಮತ್ತ ಬೇರೆದ್ ಏನಂದ್ರೆ ಇವ್ರೆಲ್ಲ ಬೇರೆದ್ ಏನ ತಿಳ್ಕೊಂಡ್ಬಿಡ್ತಾರ ಅಲ್ಲ ಮೊದ್ಲ ಚೋಳಿ ಜಾಸ್ತಿ ಐತಿ ಅದ್ರಾಗೂ ನೀನ್ ಏನಂದ್ರೆ ಮತ್ ಇನ್ನೇನ ತಿಳ್ಕೊಂಡ್ಬಿಡ್ತಾರ ಎಲ್ಲ ಗೊತ್ತಾಗತ್ತೆ ನಾ ಏನ್ ಅನ್ನೋದು ನೀನು ಬರ್ಗೆಟ್ಟಿ ಅವನು ಬರಗಟ್ಟ ಮತ್ ನಾನು ಇದಕ್ಕ ಬಂದಿರೋದು ಹೌದು ನೀ ಯಾರು ನಿಮ್ ಪರಿಚಯ ನನಗೆ ಒಟ್ಟು ಹೇಳ್ರಲ್ಲ ಹಿಂಗ ಬಾ ದಾರಿಗೆ ನಾನ್ ನಮ್ಮ ಅಪ್ಪನ ಮಗಳ ನೋಡ ನೀನ್ ಯಾರ ನಮ್ಮ ಅಪ್ಪನ ಮಗ ನಾನ ನಿನ್ ಮಕ ನೋಡಿದ್ರಿ ಹೆಂಗೈತಿ ಮರಿಯ ನಿಮ್ಮ ಅಪ್ಪನ ಮಗ ನಂಗ ನಿಂಗ್ ಕಾಣವಲ್ದು ಯಾಕ ನಿನ್ ಮುಖ ಒಳ್ಳೆ ನಾಯಿ ಮುಖ ಬಿಟ್ಟೈತಿ ಎಲ್ಲ ಜೋಲ್ಸುರ್ ನಿನ್ ಮುಖ ಎಲ್ಲ ಒಣಗೋಗ್ಬಿಟ್ಟೈತಿ ಹೌದಾ ನಿಮ್ಮ ಅಪ್ಪನ ಮಗ ಅನ್ನ ನಿಂಗ್ ಕಾಣವಲ್ದು ನನ್ ಪರಿಚಯ ಹೇಳ್ಬೇಕೇನು ಎಲ್ಲಿ ನೋಡ್ಲಿ ನೋಡ್ಲಿ ಚಕ್ಕರಿ ಏನಿದೆ ನಿನ್ನ ಮಾತಿನ ಮರ್ಮ ಹೌದು ನಿನ್ನ ಹೆಸರು ಏನ ನನ್ನ ಹೆಸರು ನನಗೆ ನಾಚಿಕೆ ಬರ್ತೈತಿ ನಾಚಿಗೆ ಏನಾಗಲ್ಲ ಹೇಳು ನಾನು ಇನ್ನು ನುಲಿಬೇಕು ಅನಿಸ್ತೈತಿ ನುಲಿಬಾರ್ದು ಬಾಳ ಇವ್ರಿ ನೋಡ್ತಿದ್ರ ನನಗೆ ನುಲಿಬೇಕು ಅನಿಸ್ತೈತಿ ನೋಡಿ ಎಲ್ಲ ಕಣ್ ಬಿಡ್ಕೊಂಡು ಹೆಂಗ್ ನೋಡೋಕರ್ತಾವ ನುಲಿಬೇಡ ಇವ್ರು ಕೆಟ್ಕಂಡ್ ನನ್ನ ಮೇಲೆ ಬಿಟ್ಟು ನನಗೆಲ್ಲ ದೃಷ್ಟಿ ಆಗುತ್ತೆ ಬೆಳಗ್ಗೆ ಹೋಗೋ ತನಕ ಮತ್ತ ನೋಡಿ ಹೆಂಗ್ ನೋಡ್ತಾವವ ಹಂಗೆಲ್ಲ ನೋಡ್ಬೇಡ್ಲಿ ನಾನು ಅದಾನೆ ನೀನ್ ಹೇಳಿದ್ರ ಅವ ಕೇಳೋಲ್ದು ನೀನ್ ಮಾಡಿ ತೋರ್ಸಿದ್ರ ಅವ ಕೇಳ್ತಾರ ನೋಡು ಹೌದಾ ಅವ್ರಿಗೆಲ್ಲ ಹೇಳೇನು ಹೇಳ ನಿಮ್ಮ ಅವನ ಮೇಲೆ ಆಣೆಗೂ ನಿಮ್ಮ ಅವನ ಮೇಲೆ ಆಣೆಗೂ ನಾನು ಯಾಕೆ ಹೇಳಿ ನಮ್ಮ ಅವನ ಮೇಲೆ ಆಣಿನ ನನ್ನ ಹೆಸರು ಬೇಕಂದ್ರೆ ಹಿಡು ಬಿಯಾಡ ಅಂದ್ರೆ ನೀನು ಹೊಂಟ ಹೋಗು ಹೇಳ ಹಂಗ್ಯಾಕ್ ಮಾಡ್ತೀಯ ಮತ್ತೆ ಹಿಡು ನಿಮ್ಮ ಅಪ್ಪನ ಮೇಲೆ ಆಣೆಗೂ ಎಂತದು ಇಲ್ಲ ಮರೆಯ ನಿಮ್ಮ ಅಪ್ಪನ ಮೇಲೆ ಆಣೆಗೂ ಇಲ್ಲಿ ನಿಂತಿರೋ ಹುಡುಗರ ಮೇಲೆ ಆಣೆಗೂ ನಮ್ಮ ಹುಡುಗರ ಮೇಲೆ ಆಣೆಗೂ ನಿನ್ನ ಹೆಸರು ಏನ ಅವ್ರಿಗೋಸ್ಕರ ಅಲ್ಲ ನಿನಿಗೋಸ್ಕರ ಹೇಳ್ತೀನಿ ಅವ್ರ ಕೆಟ್ಟ ದೃಷ್ಟಿ ಅಂತೂ ನನ್ನ ಮೇಲೆ ಬೀಳದ್ ಬೇಡ ನನ್ನ ಮೇಲೆ ಪ್ರೀತಿಗಾದ್ರೆ ಹೇಳ್ಬೇಕು ನಿನಗ ನಿನ್ ಮಕ್ಕ ನೋಡಿದ್ರೆ ಒಳ್ಳೆ ನಾಯಿ ಜೊಲ್ಲಾಗೈತಿ ಮರಿಯ ನಿನ್ನ ಯಾರು ಪ್ರೀತಿ ಮಾಡ್ತಾರ ನೀನ್ ಆಮೇಲೆ ನಾನು ಮಾಡಕಬೇಕು ಮಂದಿ ಮುಂದ್ ಮರ್ಯಾದೆ ತೆಗಿಬೇಡ ನಿನ್ ಮರ್ಯಾದೆ ಮೂರ್ ಕಸಿಗೆ ಹೋಗ್ಲಿ ಬಿಡು ಯಾರು ತಗೊಂಡು ಏನ್ ಮಾಡ್ತಾರ ನಿಂದೆಲ್ಲ ಒಣಗೋಗಿರೋ ಬಾಡಿ ತಗೊಂಡು ನಿಂದೆಲ್ಲ ವೇಸ್ಟ್ ಬಾಡಿ ಎಲ್ಲ ಪೀಸ್ ಪೀಸ್ ಇಲ್ಲ ನಿನ್ನ ಹೆಸರು ಹೇಳ ಫಸ್ಟ್ ನನ್ನ ಹೆಸರು ಹೇಳ್ತೀನಿ ನೀಟ ಕೇಳಿಸ್ಕೊ ಹೇಳ ಆಮೇಲೆ ನನ್ನ ಹೆಸರು ಮಾಡ್ತಾರೆ ಇವ ನಾನ್ ಜವಾಬ್ದಾರಿ ಎಲ್ಲ ನೋಡ್ರಿ ಏನದು ಹೇಳೇನು ಹೇಳ ಹೇಳ್ತೀನಿ ಸ್ವಲ್ಪ ಸಮಾಧಾನ ಇರ್ರಿ ನೀವು ನನ್ನ ಹೆಸರು ನನ್ನ ಹೆಸರದಾಗಿಲ್ಲ ಕಸರು ಹಂಗ ನೀನು 100 ಸಲ ಕೇಳಿದ್ರು ಬೇಸರ ಆಗೋದಿಲ್ಲ ನಿನ್ನ ಮನ್ಸಿಗೆ ಒಂದ್ಸಲ ಕೇಳಿದ್ರೆ ಕನಕ ಅಂತಾರ 2 ಸಲ ಕೇಳಿದ್ರೆ ಸುವರ್ಣ ಅಂತಾರ
ಹಂಗ ಮೂರನೇ ಸತಿಯಿಂದ ಹಂಗ ಹಿಡ್ದು ಬಂದು ಹಿಂಗ ಕೇಳಿದ್ರ ಬಂಗಾರ ಅಂತಾರ. ಅಂದ್ರ ನನ್ನ ಹೆಸರು ಕೇಳಿದ್ರೆ ಅವ್ರು ಹಾಕಿಡ್ರೆ ಚಂದ ಕಾಣ್ತೈತಿ, ಅದು ಹಿದ್ರನ ಅವ್ರಗ ಚಂದವೋ ಚಂದ. ಅಂದ್ರ ನನ್ನ ಹೆಸರು ಚಿನ್ನವೋ ಚಿನ್ನ ನನ್ನ ರಾಜ. ಚಿನ್ನ ಚಿನ್ನ ದಿನ ಹೆಂಗೈತಿ? 20 ಸಲ ಕೇಳಿದ್ರು ಬ್ಯಾಸರ ಹೆಂಗೈತಿ? ಬರಂಗಿಲ್ಲ. ನಿನ್ನ ಹೆಸರ ಎಲ್ಲಿ ಬೆಳೆಯಿತು ಈ ಕಮಲ ಬೆಳೆದ ಕೆಸರ, ಇದನ್ನ ಹೆಂಗ ಕಟ್ಟಿದ ಕುಡಿಯಲಿ ಚಿನ್ನದ ಗಡಿಯಾಗಿನ ಮೊಸರ. ಬಾರೇ ನನ್ನ ಬಂಗಾರದ ಹೆಸರ, ನೀನಾಗ ನನ್ನಿಂದ ಉಸಿರು, ಇಲ್ಲಿಂದ 9 ತಿಂಗಳದಾಗ ಮುಂದೆ ಮಾಡ್ತೀನಿ. ಬಾ ಬಾ ದರಬೇಸಿ ನನ್ನ ಮಗನ ಅಲ್ಲ ಬಂದಿನ 3 ತಿಂಗಳು ಆಗಿಲ್ಲ, ಅವಲ್ಲ 9 ತಿಂಗಳು ಅಂತೀಯ. ನಿನ್ ಬಾಯಾಗ ಹುಳ ಬೀಳ, ನಿನ್ ನೆಗತು ಬಿದ್ದು ಹೋಗ ಬೇಡ ಮರಯ್ಯ. ನೀನ್ ಮುಂದೆ ಏನೇನು ಹೇಳ್ತಿ ಅಂತ ಎಲ್ಲ ನನಗೆ ಗೊತ್ತೈತಿ. ಇದು ನಮ್ಮಪ್ಪ ಬರೋ ಹೊತ್ತು. ನಮ್ಮಪ್ಪ ಬಂದ್ರ ನಿನ್ ಕಾಲ್ ಕೋಳಿ ಕಾಲ್ ಅಂತಿದ್ದಾವ, ನಿನ್ ಕಾಲ್ ತಗೊಂಡು ತಿಪ್ಪಿ ಬಿಸಾಕ್ತಾನ. ನಾನು ನಿನ್ ಬರ್ತೀನಿ. ಏಯ್ ತಡಿ, ಮೊಸರ್ನ್ಯಾಗ ಕಲ್ಲು ಹೋಗಂಗ್ ಮಾಡ್ಬೇಡ ಹುಡುಗಿ. ತಡಿಯಾಕ ನಂದು ಹಾಗೋವಲ್ದು. ಹಾಲಾಗ ಉಪ್ಪು ಹಾಕ್ಬೇಡ. ಗಪ್ನ ನಿಮ್ಮ ಅಪ್ಪನ ಮೇಲೆ ಆಣಿ ಮಾಡಿ ನನ್ ಕೈ ಹಿಡಿ. ನಮ್ಮಪ್ಪ ಬಾರಿ ಹುಷಾರಿದಾರ ಮಗನ. ಈಗ ಒಂದ್ ಆಡಿ ಮುನ್ನಡಿ, ನಾಳೆ ನನ್ನ ನಿನ್ನ ಲಗ್ನ. ಏ ಬಿಟ್ನಾಸಿ, ನಮ್ಮಪ್ಪ ಬಾರಿ ಹುಷಾರಿದಾನ ಅಂದ್ರೆ ಇವ್ರ ಕಣ್ಣಿಗೆ ಮಣ್ಣೇರ್ಸರ ಒಂದ್ ಮಾಡೇ ಬಿಡೋಣ. ಎತ್ತು ನಿನ್ ಟೋಪಿ, ಹಿಡ್ಕೊ ನಿನ್ ಲಾಟಿ, ಹೊಡಿ ಅಂಬತ್. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಿಕಿ, ನಿಂತಾಳ ಕಡಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಿಕಿ, ನಿಂತಾಳ ಕಡಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಿಕಿ, ನಿಂತಾಳ ಕಡಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಕೊಳದಂಗ ಚಿನ್ನ ಹತ್ತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಕೊಳದಂಗ ಚಿನ್ನ ಹತ್ತಿದ್ದಿರನ್ನ ಕೋಲಾರದ ಮೀನ. ಸಾಕ ಮಾಡಿ ಕರೆ ಹೇಳ ನೀನ ಬರ್ತಿಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಿಕಿ, ನಿಂತಾಳ ಕಡಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ನಿಂತಾಳ ಕಡ ಬಿಡುಕಿ ನಿಂತಾಳ ಕಡ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ ಬರ್ತಾಳ ನನ್ನ ಹುಡುಕಿ ಇವನಿಗಿನ್ನು ಇವಾಗೇನೆ ಒಂಥರ ಸುಸ್ತಾತು, ಇನ್ನು ಬೆಳಗ್ಗೆ ಎಲ್ಲ ಅವನ ಮೈ ಎಲ್ಲ ಬಿದೋಗುತ್ತಿ. ಇಲ್ಲೇನು ಏನಪ್ಪ ಮಂತ ಅಲ್ಲ ಎಸ್ ಸರ್ ಅಂತ ನೋಡು ಮಾತು ಇದನ್ನ ಎಲ್ಲಿಂದ ತಂದಿಲ್ಲ ಮರಯ್ಯ ಕೆಂಪು ಕೋಳಿ ಸಾರ ಲಾಟ್ರಿ ಇಲ್ಲ ಪಾಟ್ರಿ ಇಲ್ಲ ಕಡ್ರಿ ಮರಿಯ ಇವ್ ನುಲಿಯದ್ಕೆ ನನಗೆ ನುಲಿಬೇಕು ಅನಿಸ್ತತಿ. ಅಲ್ಲೇ ಅದು ಇಲ್ಲ ಇದು ಇಲ್ಲ ಅಲ್ಲ ನಿನ್ನ ಎದಕ್ಕೆ ಕಳಿಸಿದ್ವಿಪ್ಪ ಸೇರೆ ಮರರ ಇಸ್ಪೆಟ್ ಆಡಾರ ಓಸಿ ಹಿಡ್ಕಮ್ಮ ಅಂತ ಕಳ್ಸಿ ಅಲ್ಲೇ ಜಾತ್ರೆ 4 ರೂಪಾಯಿ ರೊಕ್ಕ ಹಾಕತ್ತಿಲ್ಲ ನನಗೆ ನಿನಗೆ ಬೈಟು ಮಾಡ್ಕೊಂಡು ಹೋಗ್ಬಿಟ್ಟದ್ರೆ ನಡೀತತ್ತಪ್ಪ. ಹಾಂ ಏನು ಹುಡುಗದಿರಿ ಅಲ್ಲೇ ಇದಕ್ಕೇನಾರ ಕರಿಮಣಿ ಸರ ಕಟ್ಟಕ್ಕೆ ಬಂದೇನಪ್ಪ ಅಂತ ಅಲ್ಲಲೇ ಇವಳ ಲಗ್ನ ಆಗಿ 10 ಮಕ್ಕಳು ಹಡಿಯ ಏ ಮಾಂತ ಹಂಗ ಮೈ ಮೇಲೆ ಬರ್ತಾನೆ ಇವ ದರಬೇಸಿ ನನ್ನ ಮಗ ಮಾಂತ್ಯ ಕಾಂತ್ಯ ಯಪ್ಪ ಇದು ನಂದಲೇ ಅಪ್ಪ ಕಪಟು ಈ ಕಪಟ್ ನನ್ನ ಪಾಕೆಟ್ ಸೇರತ್ಲೆ ನೀ ಕೈ ಹಾಕ್ಬೇಡಲೇ. ಏಯ್ ನಿನಗಿಂತ ಸೀನಿಯರ್ ಪೊಲೀಸ್ ನಾನದನೇ. ನಿಂದಕ್ಕೆ ವಯಸ್ಸಾಗೈತದ ಕೇಳೋದು ನಾ ಜೂನಿಯರ್ ಕೈ ಹಾಕೇನು. ಯಪ್ಪ ಜೂನಿಯರ್ ನಿಂದು ಅಲ್ಲಿ ಬರ್ದೈತಿ ಸ್ವಲ್ಪ ಎತ್ತು ಎಲ್ಲ ಎಲ್ಲ ತೋರ್ಸಿ ಎತ್ತಿ ಮಂದಿ ಅದಾರ ಆಗಲ್ಲ ಎತ್ತು ಅಂದ್ರೆ ಏನ್ ಎತ್ಲಿ ನಾನು ಬಿಟ್ನಸ್ತಿ ನನ್ನ ಮಗನ ನಿಮ್ಮ ಮನೆ ಹಾಳ ಹೋಗ ನಾನೇ ಎತ್ತು ಅಂದಿದ್ದು. ಫೋನ್ ಫೋನ್ ಫೋನೇನ ಫೋನ್ ಹಲೋ ಸಾಹೇಬ್ರ ಆರಾಮಿದ್ದೀರೇನ್ರಿ? ಹಲೋ ಆ ಸರ್ ಹಾ 2 ಮಾಡ್ರ ಸತ್ ನೋಡ್ರಿ ಇವ ಹೆಂಗ್ ಮಾಡ್ತಾನ. ನನ್ನ ಡ್ಯೂಟಿ ಕಳಂಗ ತಂದಿಟ್ರು ಹೊಲಕಾಲಲ್ಲ ಮಕ್ಳು. ಸರ್ ಬಂದೆ ಸರ್ ಹಾ ಈಗಲೇ ಬಂದೆ ಸರ್. ಅಲ್ಲ ಫೋನ್ ಇಲ್ಲ ಫೋನ್ ಎತ್ತು ಮಾತಾಡ್ತಿದ್ದ ನೀವು ಎಂತ ಚಾಲಕ್ ನನ್ ಮಗ ಇರ್ಬೋದಂತ ನೀ. ಬರ್ತಾನ ತಡಿ ಸಾಹೇಬ್ ಕರಿಯಾಕತ್ತಾನ ಹೋಗಿ ಬರ್ತೀನಿ ಟಾಟಾ ಟಾಟಾ. ಆಯ್ತು ಹಲೋ ಬೇಬಿ ಇನ್ಮೇಲೆ ಅವ ಮಾಂತ ಹೋದ್ನಲ್ಲ ಹಾ ಇಲ್ಲಿ ನೀನೇ ರಾಣಿ ನಾನೇ ರಾಜ. ಅಲ್ಲ ಅವಾದ್ರ ಬೆಳಗ್ಗೆ ಚೆನ್ನಾಗಿದ ಇವ ನೋಡಿದ್ರೆ ಎಲ್ಲ ಕರಿ ಮುಸುಡಿ ಕರಿ ಸ್ಟೇಷನ್ ಅಂದ ಕರಿ ಇದಾನ. ನಿನ್ನ ತಗೊಂಡ್ ನಾ ಏನ್ ಮಾಡ್ಲಿ ನಿಂದ ಎಲ್ಲ ಬರೀ ಡವ್ವ ಡಮ್ಮಿ ಎಲ್ಲ ಪೀಸ್. ಏ ಹುಡುಗಿ ಏ ಹುಡುಗ ನಾ ಯಾರ ಅನ್ನೋದ ಗೊತ್ತೈತೇನ? ನೀನೊಬ್ಬ ಡಬ್ಬ ಪೊಲೀಸ್ ಅನ್ನೋದು ಗೊತ್ತೈತಿ. ನಾನ್ ನಿನ್ನ ನನ್ನ ಸಿನಿಮಾ ಟಗಿಸಿನಾಗ ಚಲೋ ಪಿಕ್ಚರ್ ತಂದಕ್ಕೇನೆ ಪಿಕ್ಚರ್ ಹೆಸರು ಗೊತ್ತೈತೆ ನಿನಗೆ? ನಾರಕತ್ತೈತಿ ನೋಡು ಕಾಡ್ಯಾಳ್ ಲವ್. ಹಾ ಎಂತ ಪಿಕ್ಚರ್ ಐತಿಲಿ? ಹಾ ಎಂತದೈತಿ? ಅಮರೇಶ್ ಡಿಸ್ಕೋ ಶಾಂತಿ ಹಾ ತುಂಗಭದ್ರಾ ನದಿಯಾಗ ರೇಪ್ ಮಾಡಿ ಏನಾಯ್ತ್ರಿ ಯಪ್ಪ ಯಾಕೆ ಅಂತೀರಿ? ಇನ್ನು ಐತಿ ಸುಮ್ನೆ ರೇ ಮರಿಯ. ಮತ್ತೆ ಇನ್ನೊಂದ್ ಐತಿ ಕೇಳ್ತೇನ? ಏನ ನಿನ್ನೆ ರಿಲೀಸ್ ಆಗೈತಿ. ಎಂತದು? ತೊಡಿ ಏರಿ ಕುಕ್ಕಿತ್ತು ಮಿಡಿ ನಾಗರ. ಶಬಾಷ್ ಇದು ಮಾತ್ರ ಭಾರಿ ಚಲೋ ಆಗೈತಿ ಬಿಡಿ. ಅಲ್ಲಿಂದ ಹೇಗೆ ಮಿಡಿ ನಗರ ಅನ್ನಂಗೆ ಏನೇನೋ ಹೇಳ್ದ ನನಗೆ ಒಂದು ಅರ್ಥ ಆಗಿಲ್ಲ. ಇವೊಬ್ಬ ಹಾಳ ಅದೊಂದು ಪಿಕ್ಚರ್ ಹಾಳ. ಏಚನ ಹಿಂಗ ಸೆಟ್ಗಂದು ಹೋಗ್ಬೇಡ. ನೀ ಸೆಟ್ಗಂದು ನೀನ್ ಹೋಗ್ತಿ ನಿನ್ನ ಕೊಳ್ಳಿಗೆ ಕರೆ ಮಣಿ ಸರ ಯಾವಾಗ ಕಟ್ಲಿ? ಕಟ್ಟುವಂತ ಇನ್ನೊಂದು 30 ವರ್ಷ ಆದ್ಮೇಲೆ. ಇವಾಗಂತ ಬೇಡ. ಇವಾಗ ಕಟ್ಟಿದ್ರೆ ಎಲ್ಲ ಅದೆಲ್ಲ ಕರ್ರವಾಗಿ ನಿಂದೆಲ್ಲ ಕರ್ರಗಾಗ್ಬಿಡ್ತಿ. ಮುಂದ್ ವರ್ಷ ಆದ್ಮೇಲೆ ಬರೀ ಚಲೋ ಇರುತ್ತೆ ಅವಾಗ ಕಟ್ಟಂತೆ. ಅಂದ್ರೆ ತಾಯಿಲಿ ನಿಂದು ಕೆಲಸ ಐತಿ ಕೈ ತಾಂಬ ಬೇರೆದೇನು ಕೊಡ್ಬೇಡ. ಆಮೇಲೆ ಜನಗಳೆಲ್ಲ ತಪ್ಪು ತಿಳ್ಕೊಂತಾರ. ಸರಿ ನಾನು ಇನ್ನು ಬರ್ಲೆ ನಮ್ಮಪ್ಪ ಬರ್ತಾನೆ. ಏ ಹೋಗ್ಬಾರ್ದಡಿ ಒಂದು ಹೋಗದ ಹೋಗಿ ಬಿಡ. ಒಡಿಸ್ಸಾವ್ಗೆ ಮಜ್ಗೆ ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ ಎಬ್ಬಿಸಿ ತೋರಿಸುತ್ತಾಳ ಗಗರಿ ಹುಡುಗರು ಹೋಗ್ಯವ ಹವಾರಿ
ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕು ನೀ ರಾತ್ರಿ ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕು ನೀ ರಾತ್ರಿ ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ ಬಾರಿ ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ ಬಾರಿ ಎಬ್ಬಿಸಿ ತೋರಿಸುತ್ತಾಳ ಗಗರಿ ಹುಡುಗರು ಹೋಗವ ಅವ್ವಾರಿ ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ ಬಾರಿ ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ ಬಾರಿ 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 ಕಾಣುವಂಗ ಮಿಂಚಿಂಗಾಟ ಮೇಕಪ್ ಮಾಡಿಕೊಂಡು ಕಾಣ್ತೀಯ ನೈಸ ನಂದೀಶ್ವರ ಹುಡುಗನ ಜೋಡಿ ಸಿಂಗ ಮ್ಯಾಲ ಹುಡುಗ ಬಡದಂಗ ಹುಡುಗರು ನೋಡಿ ಆಗ್ಯಾವ ಅವಸ ಕೊಟ್ಟ ನೋಡನಿ ಒಂದ ಚಾನ್ಸ ಹುಡುಗರು ನೋಡಿ ಆಗ್ಯಾವ ಅವಸ ಕೊಟ್ಟ ನೋಡನಿ ಒಂದ ಚಾನ್ಸ ಸುತ್ತಮುತ್ತ ಅಲ್ಯಾಗ ಹುಡುಗಿ ನನ್ನ ಹೆಸರ ಪ್ರೇಮ ರಾತ್ರಿ ಬೆಳೆತನ ನಾಟಕ ನಾವು ಮಾಡೋಣ ಐಕಾಸ ರಾತ್ರಿ ಬೆಳೆತನ ನಾಟಕ ನಾವು ಮಾಡೋಣ ಐಕಾಸ ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ ಬಾರಿ ನಾಟಕ ಮಾಡುವ ಪೋರಿ ಕುಣಿತಾಳ ಅಣ್ಣಮ್ಮ ಬಾರಿ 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 ಸೌತಕ್ಕಿ ಜಾತ್ರೆಗ ಭೇಟಿ ಹಾಡ್ಯಾಳೋ ಮದ್ಯಗಲಿಂದ ಸಿಗ್ನಲ್ ಕೊಡ್ತಾಳೋ ನವಿಲಿ ನಂಗ ನಡ್ಕೋತ ಬರ್ತಾಳೋ ಕೋಗಿಲೆಯಂಗ ಕೂಗಿ ಕರಿತಾಳೋ ಜಡಿಗಿ ಹಾಕೊಂಡ ಮಲ್ಲಿಗೆ ಹೂವ ತೆಲಿಗಿ ಹಾಕೊಂಡ ಚಂಪನ ಬವ್ವ ಜಡಿಗಿ ಹಾಕೊಂಡ ಮಲ್ಲಿಗೆ ಹೂವ ಚಂಪನ ಬಲ್ಲಳ ಚಂಪನ ಬವ್ವ ನಿಮ್ಮಪ್ಪ ನನಗ ಸ್ವಾದರ ಮಾವ ನಿನ್ನ ಮ್ಯಾಲ ಹುಡುಗಿ ನನ್ನ ಜೀವ ತುಂಡನ ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನತ್ತಾಳೋ ತುಂಡನ ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನತ್ತಾಳೋ ನಾಟಕ ಮಾಡುವ ಪೋರಿ ಕಣ ದೋಸ್ತ ಬಾರಿ ಎಬ್ಬಿಸಿ ತೋರಿಸುತ್ತಾಳ ಗಗರಿ ಹುಡುಗರು ಹೋಗ್ಯವ la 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 la
ಇದೇನಪ್ಪ ಧೂಳು ಕ್ಯಾಂದೂಳು ಎದ್ದು ಹುಡಿ ಎದ್ದು ಹುಲಿ ಮರಿ ಕಾಣ್ದಂಗ ಆಗೈತಲ್ಲ. ಏ ಬಾ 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 ಇಲ್ಲಿ ಯಾವ ತಂಡ್ಯಾಗ ತಕ್ಕಿ ಹೊಡ್ಕಂಡು ಗಿಂಡಿ ಕಣಲ್ ಅನ್ಸಾಕತ್ಯಾವಲ್ಲಪ್ಪ. ಲೇ ಹುಡುಗರ ಯಾರೇ ನೀವು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಕದ್ದು ಮುಚ್ಚಿ ಲವ್ ಮಾಡ್ರಿ. ಹಿಂಗೆ ಕದ್ದು ಮುಚ್ಚಿ ಲವ್ ಮಾಡ್ರಿ ನಮ್ಮಂತ ಮುದುಕರ ಗತಿ ಏನ ಅಂತಾನೆ. ಇಲ್ಲ ಯಾರು ನೀನೊಂದು ಸ್ವಲ್ಪ ಇಲ್ಲಿಂದ ಹೊರಟು ಹೋಗ್ಬಿಡೋ ಮುದುಕ. ಆ ನನಗ ಮುದುಕ ಅಂತೀಯ, ನಾನು ಕಣ್ಣು ಮುಚ್ಕೊಂಡು ಹೋಗಂತೀಯ. ನಾ ಯಾರು? ಈ 10 ರಾಣಿಗಳ ರಾಜ ಗಜಮ ಮುತ್ಯಾದನೆ. ಅಯ್ಯೋ ನೀನ ರವಿ ಕೊಟ್ಟಿ ತೇಜ. ಈಗ ನಮಗೆ ತಂಡ ಐತೈತಿ, ನಮ್ಮ ಇಂಜನ್ ಚಲುವಾಗೋಲ್ದ, ಅದಕ್ಕೆ ಒಂದು ಚೂರು ಕಾವು ಮಾಡಕತ್ತೀವಿ. ಕಾವ ನೀ ಇಲ್ಲಿಂದ ಜಾವಾಗದ ಬೇಸ್. ಆ ನನಗ ಜಾವ್ ಅಂತೀಯ, ನನಗ ಕಣ್ಣು ಮುಚ್ಕೊಂಡು ಹೋಗ್ತೀಯ ಹಲ್ಕ ನನ್ನ ಮಗನ. ಯಪ್ಪ ನಿನ್ನ ಅವನ ನಾನ್ ನಿನ್ ಮಗಳದಿ ಸಹಾಯ ಕೊಡ್ದೆ ಅಲ್ಲೋ. ನಾನು ಇವಾಗ ಹೇಳ್ ಮಾಡ್ಲಿ ಆ ನೀನ ನನ್ನ ಮಗಳ ಚೆನ್ನ ಹೆಂಗಿದೆ ನೋಡವಳೆ. ಯವ್ವ ನನ್ನ ಬಂಗಾರದ ಗಿಂಡಿ ಯಾಕೆ ಹಿಡ್ಕೊಂಡಿವ ಈ ಪೊಲೀಸರು ಬಡಗಿನ? ಯಪ್ಪ ಏನಿಲ್ಲ, ಇವ್ರಾಗೆಲ್ಲ ದಪ್ಪ ಇದಾರ ನೋಡು. ಹಂಗ ಒಂದು ಕೋಣ ಬಂದ್ಬಿಟ್ಟಿತ್ತ. ಕೋಣ ನನ್ನ ಹಟ್ಟ ಆಡಿಸ್ಕೊಂಬಂದ್ ನನ್ನ ಹಿಡ್ಕಂತ ಅಂದ್ಬಿಡ್ತ. ನಾನು ಅದು ಬಡಗಿ ತಂದು ಹೊಡಿಯಕ್ಕಾಗಿಲ್ಲ, ಅದಕ್ಕೆ ಪೊಲೀಸರು ಬಡಗಿ ಹಿಡಿಯಕ್ ಬಂದೆ. ಕೆಟ್ಟಿವ ನಿಮ್ಮವನು ಪೂರ ಕೆಟ್ಟ, ನಿಮ್ಮವನ ಕೆಟ್ಟಿವ ನಿಮ್ಮವನು ಪೂರ ಕೆಟ್ಟಿ. ದೇವ್ರ ಕೋಣ ಕೊಂಬಿಗಿಂತ ಚೂಪದ ಈ ಪೊಲೀಸರು ಬಡಗಿ. ನಮ್ಮಪ್ಪ ಭಾರಿ ನನ್ಕಿಂತ ಬೆರಗಿ ಅದಾನ. 3 ಸಿಕ್ಕ ಮುಡ್ತಾವ ಈ ಬಡಗಿಗೆ. ಹೌದು ಬಿಡು, ನೀನ್ ಹೇಳೋದೇನೋ ಭಾರಿ ಕರಿಯೈತಿ. ಈ ಹುಡುಗರು ನೋಡಿದ್ರೆ ಭಾರಿ ಹಂಗ ಕಾಣಿಸ್ತಾವ್ ನೋಡಿ, ಹೆಂಗ್ ಕಣ್ ಬಿಡ್ಕೊಂಡು ನೋಡ್ತಾವ್. ಅಲ್ಲ ನಮ್ಮ ಅಜ್ಜ ಕಣ್ಣೇ ಮಿಟ್ಕೊಸಲ್ಲ ನೋಡ್ ಬರಿಯ. ಶಿವ ನನ್ ಬೆಳಗ್ಗೆ ಹೊತ್ತು ಏನಾಗ್ತೀನೋ ಏನ, ಹೆಂಗ್ ನೋಡ್ತೀಯ ಮರಿಯ ಕಣ್ಣಿಡ್ಸ. ಯಪ್ಪ ಮರಿಯ ಹಂಗಾರ ಇವ್ರ ಬಡಿಗೆ ನಿನ್ನ ಗಡಿಗೆ ಚೆನ್ನಕ ಬಂದ್ ಹೋಗ್ಬಿಟ್ಟೈತೇನವ? ಹ್ಞೂ ಮತ್ತ ಆ ಹೌದಾ? ಆ ಬಡಿಗೆ ಎಲ್ಲಿ ಬಡಿತೇಳವ? ಸುಮ್ನಿರಯ್ಯಪ್ಪ. ಚಿಂತೆ ಕಣ್ಣು ನತ್ಯಾರಕತ್ತವ ನಿಮ್ಮ ಅವನ. ಏ ತಡ್ರಿ ಸ್ವಲ್ಪ ತಡ್ರಿ. ಇನ್ನು ಮಾತ್ರ ನೀವು ಇವತ್ತಿನಿದ್ದ 21ನೇ ತಾರೀಕಿದ್ದ ಇನ್ನು ಯಾವಾಗ ಚಿಂತೆ ಮಾಡಕ್ ಹೋಗ್ಬಿಡ್ರಿ. ನಿನ್ನ ಮಗಳ ಬಗ್ಗೆ ನಾನು ಅದನಿ. ಏ ಚಿಂತೆ ಮಾಡಬೇಡ ಅಂತೀಲಪ್ಪ ನೀವೀಗ. ನನಗೆ ಚಿಂತೆ ಹಚ್ಚಾಬಿಟ್ರಿ. ಹಾ ನಡಿವ ಸಾಕು ನಡಿ ಮನೆಗೆ. ನಿಮ್ಮ ಮೌನ ಅದಕ್ಕೆ ಬಂದಿದ್ದೀರ ಮಂಗೇನಕ್ಕೆ? ಸ್ವಲ್ಪ ನಿಂದ್ರಾದ್ರೆ ನಿಂದ ಏನ್ ಬಂದೈತಿ ನೀವು ಓದ್ಕೊಂಡು ಹೋಗೋದು. ಆ ನನಗ ನಿಂದ್ರಂತೀಯ ನಿಮ್ಮ ಮೌನ ಮಡಿ ಮುಲೆ ಹುಡ್ತಾಕ. ಏಯ್ ನಡಿಯ ನಿನ್ನವನ. ಏ ಪೊಲೀಸ, ನಾ ಯಾರು? ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪಿ ಅದನೆ. ನಿನಗೇನು ಮಾಡ್ತೀನಿ ನೋಡ್ತಾರೆ. ಯಜಮಾನ್ರ ಸ್ವಲ್ಪ ತಡ್ಕರ್ರಿ. ನಿನ್ನ ಮಗಳ ಚೀಲ್ದಾಗ ನಂದು ಇಟ್ಟುದೊಂದು ಬಡಿ ಸಿಕ್ಕಂದೈತಿ, ತಕ್ಕಂತ ತಾಡ್ರಿ. ಹಕ್ಕಿಗೆ ಹಾರುವ ಆಸೆ, ಚುಕ್ಕಿಗೆ ಮಿನುಗುವ ಆಸೆ, ನವಿಲಿಗೆ ನರ್ತಿಸುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ, ಭ್ರಮರಕ್ಕೆ ಪರಿಮಳದ ಆಸೆ,
ಆದರೆ ಈ ಕಾಳಿಂಗನಿಗೆ ಆ ಶಾಂತ ಸವಿತಿಯರ ಶೀಲರಾಶಿ ಸವಿತಾ ನಿತ್ಯ ರಸಮಂಜಿರಿಯಲ್ಲಿ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದಾವ ಮತ್ತಿನಲ್ಲಿ ಕೆತ್ತಿ ಚಿತ್ರಿಸಿರಬಹುದು ನಿನ್ನ ರೂಪವನ್ನು. ಕಡೆಗಣ್ಣಿನ ಕುಡಿ ಹುಬ್ಬಿನ ನೋಟಕ್ಕೆ ನೀಟಾದ ಮೂಗು, ನಿನ್ನ ಸ್ತನಗಳ ಮೈಮಾಟಕ್ಕೆ ನಾ ಸೋತು ಹೋದೆ. ಅದಾವ ಅಮೃತ ಗಳಿಗೆಯಲ್ಲಿ ಧರೆಗಿಳಿದು ಬಂದೆ ನೀ ರಂಬೆಯಾಗಿ. ಸಕ್ಕರೆಯ ಗೊಂಬೆ ಎತ್ತ ಕಚ್ಚಿದರೂ ಅತ್ತ ಸಿಹಿ ಇರುವಂತೆ ನಿನ್ನ ಸಿಹಿಯಾದ ತುಟಿಯನ್ನು ಕಚ್ಚಿ ನನ್ನ ದಾಹವನ್ನು ನೀಗಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಓಹೋ, ವಾಯು ವಿಹಾರಕ್ಕೆಂದು ಅವರೇ ಇತ್ತ ಕಡೆ ಬರ್ತಾ ಇದ್ದಾರೆ. ಬರಲಿ ಬರಲಿ. ಸ್ವಲ್ಪ ದಾರಿ ಬಿಡ್ತೀರಾ? ಹೇಗೆ ದಾರಿ ನಿಂತ್ರೆ ಹೋಗೋದು ಬರೋದಾದ್ರೂ ಹೇಗೆ? ಸ್ವಲ್ಪ ದಾರಿ ಬಿಡಿ ಸರ್. ಎಸ್ ಮೇಡಮ್, ನಿಮಗೆ ದಾರಿ ಬಿಡಬೇಕೆಂದೇ ಜಾತಕ ಪಕ್ಷಿಯಂತೆ ಕಾತುರನಾಗಿ ಕಾಯುತ್ತಿದ್ದೆ. ಅಷ್ಟರಲ್ಲಿ ನೀವೇ ಬಂದು ಬಿಟ್ಟಿರಲ್ಲ. ಓಕೆ, ಇರಲಿ. ತಾವು ಇಷ್ಟು ಆತುರದಿಂದ ಎಲ್ಲಿಗೆ ಹೊರಟಿದ್ದೀರಿ? ನಾನು ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ. ಅದನ್ನ ಕೇಳಿಕ್ಕೆ ನೀವ್ಯಾರ್ರಿ? ನಾನಾರು ಸವಿತಾ, ಕೇಳಿಸ್ಕೋ. ಅರ್ಜುನನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಫಲ, ಕೌರವನಲ್ಲಿರಬೇಕಾದ ನಲ, ಶಕುನಿಯಲ್ಲಿರಬೇಕಾದ ಕುಲ ಅಂತ ಕಲೆಗಳನ್ನು ಮೈಗಂಟಿಸಿಕೊಂಡು ಹುಟ್ಟಿರುವ ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಪರಮಾಪ್ತ ಶಿಕಾರಿ ರಾಜ ಕಾಳಿಂಗನ ಅಂತಾರೆ. ನೀನಾ? ನಿನ್ನಂಥವನ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ದಾರಿ ಬಿಡ, ನಾನು ಹೋಗ್ಬೇಕು. ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೇನೆ ಸವಿತಾ. ಯಾಕೆ ಗೊತ್ತಾ? ನಿನಗೀಗ ಪೂರ್ತಿ 18 ವರ್ಷ ತುಂಬಿದರು. ಇನ್ನು ನಿನ್ನ ಕೊರಳಿಗೆ ತಾಳಿಯ 3 ಗಂಟು ಇಲ್ಲ ಬಂದರೆ ಬಂಟನಾಗಿ ನಾನಿನ್ನ ಕೈ ಹಿಡಿದು ನಿನ್ನ ನೆಂಟಸ್ತಿಕೆಯನ್ನು ಬೆಳೆಸಬೇಕೆಂದೇ ನಿಂತಿದ್ದೇನೆ ಸವಿತಾ. ಕಂಠಶ್ರೀಯಾದ ನೀನು ನನ್ನ ಬ್ರಹ್ಮಗಂಟಿಗೆ ಒಪ್ಪಿಗೆ ನೀಡಿದರೆ 178 ಎಕರೆ ಜಮೀನ್ದಾರನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ. ಒಪ್ಪಿಕೋ. ಮುಚ್ಚು ಬಾಯ ವಿವೇಕಿ. ಹಾದಿಲ್ ಹೋಗ್ತಿರೋ ಹೆಣ್ಣು ಮಕ್ಕಳನ್ನ ಅಡ್ಡಗಟ್ಟಿ ಮದುವೆ ಆಗ್ತೀನಿ ಅಂತ ಹೇಳಿದ್ಯಾ? ಆದ್ರೆ ನುಡಿದ ನಿನ್ನ ನಾಲಿಗೆ ಸೀಳಿ ಬಿಟ್ಟೇನು. ಎಚ್ಚರ. ನನಗೆ ಎಚ್ಚರ? ಅದು ಈ ಶಿಕಾರಿ ರಾಜ ಹುಲಿ ಕಾಳಿಂಗರಿಗೆ. ಕೊರಳಿಗೆ ಹಾವು ಸುತ್ತಿದ ಹರನೆ ಒಂದು ಕ್ಷಣ ನಡುಗಿದಾಗ ಇನ್ನು ಈ ಕಾಳಿಂಗನಿಗೆ ನೀನೆತ್ತಲ ಹೆಣ್ಣು. ಸೀತಾ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಂತಹಲ್ಲ ದೇವಿ ಅಂತವಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದು ನೆನೆದುಕೋ. ನನಗೂ ಗೊತ್ತಿದೆಯೋ, ಅದ್ರ ಬಗ್ಗೆ ನಿನ್ನಂತವನ ಬಾಯಿಂದ ಕೇಳುವ ಅವಶ್ಯಕತೆ ನನಗಿಲ್ಲ. ಆ ದೇವೇಂದ್ರನ ಅಹಲ್ಯ ದೇವಿಗೆ ಮೋಸ ಮಾಡಿ ತನ್ನ ಕಾಮ ಚಪಲವನ್ನು ತೀರಿಸಿಕೊಂಡ ಕೊನೆಗೆ
ನಿನಗೆ ಶಾಪವಾಗಿ ಮೈ ತುಂಬ ಕಣ್ಣುಗಳು ಹುಟ್ಟಿದ್ದು ನೆನಪಿಲ್ವೇನು? ನೀನು ಕೂಡ ನೆನಪಿಸಿಕೊಳ್ಳೋ ಆ ಕ್ಷಣವನ್ನು. ಇತಿಹಾಸ ಬಲ್ಲ ಬಿಲ್ಲನ್ನೇ ಬಲ್ಲವಳಂತೆ ಬೊಬ್ಬಿಡಬೇಡ ನನ್ನ ಮುಂದೆ. ಈ ಕಲ್ಲಿಗ ಪ್ರಫುಲ್ಲನ ಮಗ ಈ ಕಾಳಿಂಗ ಮನಸ್ಸು ಮಾಡಿದರೆ ನಿನ್ನನ್ನು ಈಗಲೇ ಆ ಚೀತಿಯಂತೆ ಹೊತ್ತೊಯ್ತಾನೆ ಜೋಕೆ. ಏಯ್ ಮುಟ್ಟಾಳ, ನೀನು ನನ್ನನ್ನು ಹೊತ್ತೊಯ್ತೇನು? ಆ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನು ಕಳೆದುಕೊಂಡು ಹೋದ ಗಂಡ ರಾಮನ ಕೈಯಲ್ಲಿ. ಗಂಡ ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆಯೂ ಸಹ ಇಲ್ಲದೆ ನಿಲ್ಲಿಸಿ ನಿನ್ನ ಮಲ್ಲಿಗೆಯಂತೆ ಮೈಮನ ತುಂಬಿಕೊಂಡಿರುವ ನಿನ್ನ ನಿತುಂಬಗಳನ್ನು ಚಪ್ಪರಿಸಿ ಆ ಬಿಸಿ ಅಪ್ಪಿಗೆಯಲ್ಲಿ ಅಪ್ಪಿ ಸಪ್ತಪದಿ ತುಳಸುವೆ ಈ ತಾಳಿ ಕಟ್ಟೆ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನಲೇ ಭಂಡ, ಬಂದೇ ಬರ್ತಾನೆ. ಒಪ್ಪತ್ತಿನ ಊಟದಲ್ಲಿ 10 ರೊಟ್ಟಿಗಳನ್ನ ತಿಂದು ಬರೀ ತುಪ್ಪದಲ್ಲಿ ಕೈ ತೊಳೆದು ನಿಮ್ಮಂಥ ಗಂಡರಿಗೆ ಶೆಡ್ಡನ್ನ ಹೊಡೆದು ನಿಮ್ಮನ್ನ ಓಡಿಸ್ಲಿಕ್ಕೆ ಬರ್ತಾನ ನನ್ನ ಗಂಡ. ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ, ಈಗಲೇ ನಿನ್ನ ಶೀಲವನ್ನ ಸವಿವೆ. ಎಲ್ಲಿಂದ ಬರ್ತಾನೆಯೋ ನಿನ್ನ ಗಂಡ? ಇಂದಿನಿಂದ ನಾನೇ ನಿನ್ನ ಪರ್ಮನೆಂಟ್ ಗಂಡ. ಅಮಾಯಕ ಹೆಣ್ಣಿನ ಮೈ ಮೇಲೆ ಎರಗಿದೆಯಲ್ಲೇ ಮಗನ, ಸರಿಲೇ ಮಗನ ಹಿಂದ್ಕೋ. ಏಯ್, ನನ್ನ ಈ ಪ್ರೇಮ ಕದ್ದಾಲಿಕೆಯಲ್ಲಿ ಎದ್ದು ಬಂದಿರುವ ನೀನ್ಯಾವನಲ್ಲೇ ಲುಚ್ಚಾದ ಮಗನೇ. ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣನ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸವಿತೆಗಾಗಿ ನಿನ್ನ ರುಂಡ ಕಡಿಯಲು ಓಡೋಡಿ ಬಂದ ಗಂಡುಗಲಿ ಪುಂಡ ಬಲರಾಮ. ಏ ಬಲರಾಮ, ಆ ಗೌಡನನ್ನು ಎದುರು ಹಾಕಿಕೊಂಡು ಆ ಕರಿಯನನ್ನು ಕುಸ್ತಿಯಲ್ಲಿ ಒಗೆದು ಗೆದ್ದೆ ಎಂದ ಮಾತ್ರಕ್ಕೆ ನಾನೇ ಪುಂಡನೆಂದೆನ್ನಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ. ನೋಡು, ನನ್ನ ತಂಟಿಗೆ ಬರಬೇಡ. ಅಕಸ್ಮಾತ್ ಆಗಿ ನೀನೇನಾದರೂ ನನ್ನ ತಂಟಿಗೆ ಬಂದಿದ್ದೆ ನಿಜವಾದರೆ ಇಲ್ಲೇ ಬೀಳುತ್ತದಲೆ ಮಗನ ನಿನ್ನ ಹೆಣ. ಏ ಹಾಲ್ಕಾನ ಮಗನ, ನೀನು ಸ್ಟೇಟ್ ರೌಡಿ ಲಪ್ಪಂಗನ. ಏ ಮಗನ, ನಿಮ್ಮಂತಹ ಕತ್ತನರಿ ನನ್ನ ಮಕ್ಕಳನ್ನು 10 ಸೆಕೆಂಡಿನಲ್ಲಿ ಸಾಯಿಸಿ ಇಂದು ತೇಗುವ ಭಕ್ಷಕನಿದ್ದೇನೆ. ಕಾಳಿಂಗ, ಶಿಕ್ಷಣ ನೀತಿ ತಿಳಿದು ಈ ಕನ್ನಡ ಗರತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗಿ ಬಿಡು. ಇಲ್ಲ ಅಂದ್ರ ಚಂದ್ರ ಮೂಡಿ ಬರುವುದರೊಳಗಾಗಿ ನಿನ್ನ ರಂಧ್ರಗಳನ್ನು ಇಂದೂದರನ ಬೆಳಕಿನಲ್ಲಿ ಕೊಚ್ಚಿ ಹಾಕಿ ಮಣ್ಣಾಗ ಮುಚ್ಚಿ ಬಿಡ್ತಿಲ್ಲ ಮಗನ. ಕ್ಷಮೆ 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 ಎನ್ನುವ ಕೆಟ್ಟ ಶಬ್ದಗಳ ಅರ್ಥ ನನ್ನ ಬಾಲಪುಟದಲ್ಲೇ ಇಲ್ಲ. ಲೇ, ಕೊನೆಗೊಂದು ದಿನ ಈ ಹೆಣ್ಣು ನನ್ನದೇ ಕಣಲೇ. ಕಾಳಿಂಗ, ಈ ಹೆಣ್ಣನ್ನ ನಿನ್ನ ಕೈಯಾಗ ಒಪ್ಪಿಸಿ ಹೋಗಾಕ ನಾನೇನು ಹೇಳಿ ಕುಲ್ದಾಗ ಹುಟ್ಟಿಲ್ಲಲೇ ಮಗನ. ಕರಕ್ಕೆ ಕಂಕಣ ಕಟ್ಟಿ ರಣ ವೀಳೆ ಕೊಟ್ಟು ಒಂದು ಸಲ ಕೈ ಎತ್ತಿ ಶೆಡ್ಡು ಬಾರಿಸಿದರೆ ಇಡೀ ರಣ ರಂಗವೇ ನಡುಗಿ ಬಿಡುತ್ತದೆ.
ಕಾಳಿಂಗ, ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ಸ್ವಂತ ಹೆಣ್ಣನ್ನು ಮುಟ್ಟಿದ್ರೆ ಬಿಡ್ತೀವಲ್ಲೇ ಮಗನಾನೇ, ಹೋಗಲೇ ಹೋಗು. ಓಕೆ ಓಕೆ, ಪರವಾಗಿಲ್ಲ. ನಿನ್ನ ಕನ್ನಡದ ನುಡಿ ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಮಯ ತೋರಿಸ್ತೇನೆ ನಿನ್ನ ಕನ್ನಡದ ನುಡಿ. ಲೇ ಅಲಕಾನನ ಮಗನೇ, ಬರ್ತೇನೆ. ಹೋಗಲೇ ಹಲಕಾನನ ಮಗನ, ಹೋಗಲೇ ಮಗನ. ಅದಕ್ಕೇನು ಹೇಳಿದ್ರು ಮಗನ, ಹೋಗಲೇ ಹೋಗು. ಸವಿತಾ, ಏನಿದೆಯಲ್ಲ ವ್ಯವಸ್ಥೆ? ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನೀವು ನನ್ನ ಪಾಲಿನ ದೇವ್ರು. ಈಗ ನಿಂತ ಸ್ಥಿತಿಯಲ್ಲಿ ನೀವು ನನ್ನ ಗಂಡನಾಗಬೇಕು ಅಂತ ನಾನು ನಿಮ್ಮ ಅಡಿ ಹಿಡಿದು. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ತೀರ ಹತ್ತಿರ ಬರ್ತಾ ಇದೆ ಎಂದು ತಿಳಿದುಕೋ. ನೀನಿನ್ನು ಭಯ ಪಡಬೇಡ. ನಿಮ್ಮಣ್ಣ ನಮ್ಮಣ್ಣರಿಗೆ ತಿಳಿಸಿ ಆ ಕಾರ್ಯವನ್ನು ನಾನು ಮುಗಿಸುತ್ತೇನೆ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ಸತಿಯನ್ನಾಗಿ ಸ್ವೀಕರಿಸುವೆ. ಬಾರೇ. ಆಹಾ, ಹಾಗಾದ್ರೆ ಈ ಸುಂದರವಾದ ಸಮಯದಲ್ಲಿ ಹಾಡಿ ನನ್ನೊಂದಿಗೆ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಆಡಿ ನಲಿವ ಅಂಶವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಚೆನ್ನ ತಾವರೆಯು ನೀರಿಗೆ ಚೆನ್ನ, ತಾವರೆ ಎಣ್ಣೆಯ ಚೆಲುವೆ ನೀರಲು ನಾನೆ ಶ್ರೀಮತಿಯು ನಗುತ್ತಿರಲು ಹಾಲು ದೇನಿಗಿಂತ ಚೆನ್ನ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಸಿರಿಗಂಧ ಸೀಮೆಯಲ್ಲೂ ನೀ ನಡೆದು ಬರಲು ಅಲ್ಲೂ ಸೌಗಂಧದ ಮುಸಲೆ ಇಲ್ಲ ನಿನ್ನಲ್ಲ ಪರಿಮಳವೆಲ್ಲ ಪರಿಮಳದ ಅಂಗದಿನ ತಿಳಿಸುವೆನು ನಿನ್ನ ಗೆಳತಿ ಓ ಗೆಳತಿ ನೀನೆ ನನ್ನ ಪ್ರಾಣವಳತಿ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಲಾಲ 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 ತಂಗಿ ತಂಗಿ ಇದೇನಿದು ಚೀಲ? ಹೌದಮ್ಮ, ನಾಳೆ ನಾಗರ ಪಂಚಮಿ ಹಬ್ಬ ಅಲ್ಲವೇ? ಅದಕ್ಕಾಗಿ ಇಬ್ಬರಿಗೂ ಇದೇನಡ ಚೀಲ? ಸೀರೆ ಅಕ್ಕ, ಇದರಲ್ಲಿ 2 ಸೀರೆ ಇದಾವೆ. ಯಾರು ಹೌದಮ್ಮ, ನಾಳೆ ನಾಗರ ಪಂಚಮಿ ಹಬ್ಬ ಅಲ್ಲವೇ? ಅದಕ್ಕಾಗಿ ಇಬ್ಬರಿಗೂ ತಲಾ ಒಂದೊಂದು ಸೀರೆ ತಂದಿದ್ದೇನೆ. ಯಾಕೆಂದ್ರೆ ಇದು ಹೆಣ್ಣು ಮಕ್ಕಳ ಹಬ್ಬ ಅಲ್ಲವೇ? ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ ಹೆಸರಿದೆ. ಯಾಕಮ್ಮ ಶಾಂತ, ಇದೇಕೆ ನಿನ್ನ ಕಣ್ಣಲ್ಲಿ ನೀರು? ಈ ತವರಿನ ಸೀರೆ ನಿನಗೆ ಇಷ್ಟ ಇಲ್ಲವೇ? ಹಾಗಿದ್ದು ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಹಾಗೆಲ್ಲ ಅನ್ಬಾರ್ದಪ್ಪ. ಇದು ಕಣ್ಣೀರಿಲ್ಲ, ಸಂತೋಷದ ಕಣ್ಣೀರು. ಇಲ್ಲಮ್ಮ, ಹಿಂದಾದ ನಿನ್ನ ಎತ್ತವರ ಘಟನೆಯನ್ನು ನೀನು ಮರೆತಿಲ್ಲ ಅಂತ ಕಾಣುತ್ತಿದೆ ತಂಗಿ. ಆ ಮಾತಾಪಿತರ ಮೃತ್ಯುವನ್ನು ನೆನಪಿಸಿಕೊಂಡು ಶತ್ರುವಿನೆದುರು ನೀ ಸಣ್ಣವಳಾಗಬೇಡ. ಯಾಕೆ ನಾನಿಲ್ಲವೇ ನಿನ್ನ ಅಕ್ಕರೆ ಅಣ್ಣ? ಚೇಚು, ಅಂಥದ್ದೇನೂ ಇಲ್ಲ. ಇಷ್ಟೇ ಆದ್ರೂ ಕೂಡ ನೀನು ನನ್ನ ತವರಿನ ಸಿರಿ, ನನ್ನ ಪಾಲಿನ ದೇವರಣ್ಣ. ನೀನೇನೇ ನನ್ನ ಬಣ್ಣಿಸಿದರು ನಿನ್ನ ತಂದೆಯರನ್ನ ಯಾವ ಜನ್ಮದಲ್ಲೂ ತೀರಿಸಲು ಆಗೋದಿಲ್ಲ ತಂಗಿ. ತಮ್ಮ ಮಗನಂತೆ ನನ್ನನ್ನು ಉಣ್ಣಿಸಿ ತಿನ್ನಿಸಿ 10 ಎಕರೆ ಜಮೀನನ್ನು ನನಗೆ ಒಪ್ಪಿಸಿ ಬರೆಯಲಾರದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯನಾಗಿ ಕಾಣಿಕೆ ಕೊಟ್ಟು ಹೋಗಿದನಲ್ಲ ಆ ನನ್ನ ದೇವರು, ಅವನನ್ನು ನಾ ಹೇಗೆ ಮರೆಯಲಿ? ಎಲ್ಲಿ ನನ್ನನ್ನು ಕಣ್ತುಂಬ ನೋಡಿ ನೀವಿಬ್ಬರು ಕೂಡಿ ಹಾಡಿರಿ. ತಂಗಿಯರ ಹೀಬಂತ ಜನುಮ ಜನುಮಗಳ ಹನುಮಂತ ಅಣ್ಣ ತಂಗಿಯರ ಹೀಬಂತ ಜನುಮ ಜನುಮಗಳ ಹನುಮಂತ ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದ್ದೆ ಈ ರಕ್ಷಾ ಬಂಧನ ಬಂದ ಶುಭ ದಿನವೇ ತೀರಾಗಿ ಹಬ್ಬ ಬಂದಿತ್ತು ಸೋದರಿಗೆ ಒಂದು ವರವೆಂದು ತೀರಾಗಿ ಸಾಕ್ಷಿ ಹೇಳಿತ್ತು ತಂಗಿಯು ಹುಟ್ಟ
ಹುಟ್ಟಿದಾಕ್ಷಣ ಅಣ್ಣನ ಪದವಿ ಬಂದಿತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಬಂದಿತು. ಗಂಡಿಗೆ ಗೌರವದ ಗರಿ ಹೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಹೋಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ. ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಹನುಮಂತ. ಜೀವಕ್ಕೆ ಕೊರಳು ದೇಹಕ್ಕೆ ನರಳು ನಾವಾಗಲೆಂದು ಅರಸುತ್ತಿದ್ದೆ. ಈ ರಕ್ಷಾ ಬಂಧನ ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಹನುಮಂತ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಹನುಮಂತ. ಜೀವಕ್ಕೆ ಕೊರಳು ದೇಹಕ್ಕೆ ನರಳು ನಾವಾಗಲೆಂದು ಅರಸುತ್ತಿದ್ದೆ. ಈ ರಕ್ಷಾ ಬಂಧನ ಬರದ್ ಬಂದಿ ರಾಖಿನಾರ ತರ್ಬೇಕಾಗಿತ್ತು. ಯಾಳ್ ರಾಖಿನಾರ ಕಟ್ತಿದ್ವಿ. ರೊಕ್ಕ ಈಗ ಕೊಡಬೇಕಾಗತ್ತೆ ನನಗೆ- ರಾಖಿ ತಂದಿಲ್ಲ. ಹೌದಿಲ್ಲಪ್ಪ? ಈಗ ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ? ಈ ಸಂತೋಷದ ವಿಷಯದಲ್ಲಿ ನಾನು ನಿನಗೊಂದು ಮಾತನ್ನು ಕೇಳ್ತೀನಿ, ನೀನು ಅದನ್ನ ನಡೆಸ್ಕೊಡ್ಬೇಕು. ಒಂದೇಕಮ್ಮ 1000 ಮಾತನ್ನು ಕೇಳ, ಅದಕ್ಕೆ ನಾ ತಪ್ಪೋದಿಲ್ಲ. ನನ್ನ ತಂಗಿ ಸವಿತಾಳನ್ನ ಬಲರಾಮನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ಅದಕ್ಕೇನಂತ ತಂಗಿ, ನಿನ್ನ ಮಾತೇ ನನ್ನ ನಿರ್ಧಾರವೆಂದು ತಿಳಿ. ಅಂದ್ರೆ ಯಾರು ಕೊಡ್ತಾರ ಅವ್ರು ಕೇಳ್ಕೊಡ್ಲಿ ಮದುವೆ ಮಾಡ್ಬಿಡೋಣ. ತಂಗಿ ಕೇಳಕ್ಕೂಡಲೇ ಮದುವೆ ಮಾಡ್ಕೊಡೋದ ಅಣ್ಣ ಕರ್ತೇವಲ್ವಾ? ಬಂದ್ರಲ್ಲಿ ಬಾಯಿ ಕಡೆ ಮಾತಾಡೋಣ ಆಮೇಲೆ. ಮುಗೀತೇನಪ್ಪ ನಿಮ್ಮ ಅಣ್ಣ ತಂಗಿ ಮಾತು? ಮಾವ, ನೀವ್ ಅಕ್ಕನ ಜೊತೆ ಯಾವ ವಿಷಯದಾಗ ಮಾತಾಡ್ತಾ ಇದ್ರು ಆ ವಿಚಾರವನ್ನ ನಮ್ಮ ಅಣ್ಣ ಮಾತಾಡ್ತಾ ಇದ್ದ. ನಿಮ್ಮ ಅಣ್ಣ ಇದು ಕಾಲೇ ಒಪ್ಪಿಗೆ ಕೊಟ್ಬಿಟ್ಟ. ಓ ಆಮೇಲೆ ಬರ್ದ್ಬಿಟ್ಟ. ಅದಕ್ಕೆ ಅಂತ ತಂಗಿ ನಿಮ್ಮ ಮಾತೆ ಆಯ್ತಪ್ಪ, ಒಪ್ಪಿಗೆ ಕೊಟ್ಟ. ಈ ನಮ್ಮ ಮನೆ ದೇವರ ಎದುರುಗಡೆನೆ ಇವರಿಬ್ಬರಿಗೆ ತಾಳಿ ಕಟ್ಟಿಸಿ ಈ ನಮ್ಮ ಮನೆ ದೇವರ ಎದುರುಗಡೆ ಇವರ ಮದುವೆ ಕಾರ್ಯವನ್ನು ಮುಗಿಸಿ ಬಿಡೋಣ. ಹೌದು ಮಾಮ, ತಮ್ಮನ PSI ಇಂಟರ್ವ್ಯೂ ಇದೆ. ಆದ ಕಾರಣ ಈ ಮದುವೆಯನ್ನು ಹೀಗೆ ಸಂಕ್ಷಿಪ್ತವಾಗಿ ಮುಗಿಸಿಬಿಡ್ರಿ. ನಿಮ್ಮ ಹೆಜ್ಜೆಯಂತೆ ಆಗಲಿ. ಶಾಂತ, ಈ ತಾಳಿಯನ್ನು ಅವರ ಕೈಯಲ್ಲಿ ಕೊಡು. ತಾಳಿ ಕಟ್ಟಲಿ, ನಂತರ ಹಾರ ಬದಲಾಯಿಸಿದರಾಯ್ತು.
ಶುಭ ಗಳಿಗೆಯಲ್ಲಿ ನಿಮ್ಮ ಬಾಳ ಬಳ್ಳಿ ಹಬ್ಬಿ ಈ ದೇಶಕ್ಕೆ ಬಂಧನವಾಗಲಿ. ನಿಜ ಮಗಿದ್ರ ನಮ್ಮೆಲ್ಲರ ದೈವ ಶಾಂತಗೌಡರ ಆಶೀರ್ವಾದವು ನಿಮಗಿರಲಿ. ಹುಲಿ ಅಂತಿರುವ ಈಡಿನ ಕೀರ್ತಿ ಕೀರ್ತಿ ಶಿಖರಕ್ಕೆ ಯಾವ ನೀತಿ ಧರ್ಮದಂತೆ ನುಡಿಯುವ ಈಡಿನ ಶಕ್ತಿ ಹನುಮನ ಶಕ್ತಿಯಾಗಿರಲಿ. ವಾವ್ ಅತ್ತಿಗೆಯ ಮಾತು ಇವತ್ತೇ ಇವರಿಗೆ ಪವಿತ್ರ ಮುತ್ತಿನಾರವಾಯ್ತು. ಬನ್ನಿರಪ್ಪ, ಈ ಸಂತೋಷಕ್ಕೆ ನಾವೆಲ್ಲ ಕೂಡಿ ಆಡೋಣ. ಬನ್ನಿರಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು, ಹಿರಿಯರ ನುಡಿರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸೋಯಿ ನಿನ್ನ ಗುಣವಂತನು. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸೋ ಗುಣವಂತನು, ನನ್ನಿ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳರಥವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಹೋಳಿಗೆ ಉಣ್ಣ, ನಾನು ಹೋಳಿಗೆ ಉಣ್ಣ. ಬನ್ನಿರಿ, ಎಲ್ಲರೂ ಒಳಗಡೆ ಹೋಗೋಣ. ನೀವು ಹೋಗ್ರಪ್ಪ, ನಮ್ದಿನ್ನೂ ಒಂದ್ ಕೆಲಸ ಐತಿ. ಇದೊಂದ ಲಾಸ್ಟ್ ಇರೋದು. ಗುದ್ದಾಟ ಮಾಡೋದೈತ್ರಿ, ಇದ ಒಂದ ಸೀನ ಗುದ್ದಾಡ. ಮದ್ವೆ ಅಂತೂ ಆತು, ಅರ್ಧಂಬರ್ಧ ತಾಳಿ ಕಟ್ಟಿದ್ದಾತು, ಎಲ್ಲ ಆಯ್ತು. ಮುಂದೇನು?
ಅಲ್ಲಿ ಅಕ್ಕ ಕುಂತಾಳ ಮತ್ ಮುಂದೇನಂತ ಹೇಳಿದ್ರೆ ಏನಿಲ್ಲ. ಸರಿ ಮದುವೆ ಆಗಿವಿ, ಹೊಸ ಜೋಡಿಗಳು ಸುಮ್ಮನೆ ಹೋಗೋದೇನು? ಪ್ರೇಮ ಗಂಗಾ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ ಪ್ರೇಮ ಗಂಗಾ ಅಂತರಂಗ ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೆ ನೀನು ದೂರಾಗಿರೆ ಓ ಪ್ರೇಮದ ಸಿಂಧು ನಿನ್ನ ಜೊತೆ ನನ್ನ ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ ತುಂಗ ಭದ್ರ ಕಪಿಲ ನೀನಾಗಿರೆ ನಿನ್ನ ಹಾಡಾಗಿರೆ ಓ ಭೂಮಿಯ ಮೊಗವೆ ನಿನ್ನಾರಲಿನ ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ ಲಾ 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 ಲಾ. ನಾನಾರು ಗೊತ್ತೇ? ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ನನ್ನ ಹೆಸರು ಕೇಳಿದರೆ ಊರಿಗೆ ನಡುಗುತ್ತಿರುವಾಗ ಆ ಬಡ ಭಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದನೆಂದರೆ ನನಗೆ ತಡೆಯಲಾರದ ಅವಮಾನವಿದೆ.
ಈ ಅವಮಾನದ ಸೇಡಿನ ರಕ್ತ ಹೊರಚಿಮ್ಮಬೇಕಾದರೆ ನಾನು ಮೊದಲವರನ್ನು ಸುಟ್ಟು ಹಾಕಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ, ದಿಟ್ಟ ನಿರ್ಧಾರ, ಕೊಟ್ಟ ಮಾತು ಸಾಬೀತಾಗಬೇಕಾದರೆ ನನ್ನ ಹೆಸರಿನ ಜಮೀನಿನಲ್ಲಿ ಪ್ಲಾಟ್ ಮಾಡಿಕೊಂಡು ಮನೆ ಕಟ್ಟಿಸಿದ ಅವರೆಲ್ಲರ ಮನೆಗಳನ್ನು ಜೆಸಿಬಿಯಿಂದ ಕೆಡವಿ ಅದರೊಳಗಿದ್ದವರೆಲ್ಲರನ್ನು ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನು ನನ್ನ ಹಣೆಗೆ ಲೇಪಿಸಿಕೊಳ್ಳದೆ ಹೋದರೆ ನಾನು ಪೊಲೀಸ್ ಪಾಟೀಲ್ ಸಿದ್ದನ ಗೌಡನೇ ಅಲ್ಲ. ಕರಿಯ ಅದೇನಂದು ಬೇಗ ಹೇಳಣ್ಣ. DCC ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೇ? ಹೌದಣ್ಣ, ಅದರ ಸೇಡು ತೀರಲೇಬೇಕು. ಅದಕ್ಕೇನು ಮಾಡಬೇಕೆಂದು ನನಗೆ ಅಪ್ಪಣೆ ಮಾಡಿ ಅರಕ್ಷಣದಲ್ಲಿ ಅದನ್ನು ಮಾಡಿ ಮುಗಿಸಿ ಬರ್ತೀನಿ. ಹೇಳಣ್ಣ ಅದೇನಂದು. ಹಾಗಾದರೆ ಬೇಗನೆ 10 JCB ಅವರಿಗೆ ಫೋನ್ ಮಾಡಿ ಇಲ್ಲಿಗೆ ಕರೆಯಿಸಿ ನನ್ನ ಹೆಸರಿನ ಹೊಲದಲ್ಲಿ ಪ್ಲಾಟ್ ಮಾಡಿಕೊಂಡು ವಾಸಿಸುವ ಅವರೆಲ್ಲರ ಮನೆಗಳನ್ನು ಕೆಡವಿ ಅದರೊಳಗೆ ಅವರನ್ನು ಸುಟ್ಟು ಹಾಕಿಬಿಡು. ಈಗಲೇ ಮಾಡ್ತೀನಿ ಅಣ್ಣ. ಹಲೋ, JCB ಏಜೆಂಟ್ನಾ? ಹಾ, ಈಗಲೇ 10 JCB ತಗೊಂಡು ನಾ ಹೇಳಿದ ಹೊಲಕ್ಕೆ ಬರಬೇಕು. ಅಂದೆ ಅವೆಲ್ಲ ಮನೆ ಕೆಡವ ಬೇಕಾಗಿದೆ. ಹಾ, ಡಬಲ್ ಪೇಮೆಂಟಾ? ಓಕೆ, ಆಯ್ತು. ಸರಿ, ನಾ ಈಗಲೇ ಬಂದೆ. ನೋಡ್ರಿ, ನಾ ಬರ್ತೀನಿ. ಹೌದು ಗೌಡ್ರಿ, ಇದೊಂದು ದೊಡ್ಡ ಕೆಲಸ ಆಗಿಬಿಟ್ಟರೆ ಆಗ ತಿಳಿಯುತ್ತದೆ ಅವರಿಗೆ ಈ ಗೌಡರ ದರ್ಪ ಎಂಥದು ಎಂಬುವುದು. ಆಗ ಆ ವೈರಿ ಜಗದೀಶ ಮತ್ತು ಬಲರಾಮ ಸುಡಬೇಕು ಬೆಂಕಿಯಲ್ಲಿ. ಕೊಡುತ್ತಾನೆ ಕಾಳಿಂಗ, ಕೊಡುತ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ನಾನು ನನ್ನ ಇಡೀ ಜನ, ನನ್ನ ಸಂಪತ್ತು, ನನ್ನ ಐಶ್ವರ್ಯ ಎಲ್ಲ ಹೋದರೂ ನಾನು ಹಿಡಿದ ಹಠ ಬಿಡಲಾರೆ. ನಾನು ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಘಟ ಹೋಗಬೇಕು ಒಂದು, ಇಲ್ಲ ನನ್ನ ಹಠ ತೀರಬೇಕು ಒಂದು. ಗೌಡ್ರೆ ಗಾತ ಹೋಯ್ತ್ರಿಪ್ಪ. ಯಾಕಲೇ ಕಲ್ಲ, ಏನಾಯ್ತು ಅಂತದ್ದು? ನಿಮ್ಮ ಕಡೆಯವರು ಬಂದು ನಮ್ಮ ಮನೆಯ ಫ್ಲಾಟ್ ಕೆಡವ ಕತ್ತಿ ಬಿಟ್ಟಾರಿಪ್ಪ. ಅವರಿಗೊಟ್ಟು ಬುದ್ಧಿ ಹೇಳಿ ಕರೆಸ್ಕೊರಿ, ಕೈ ಮುಗಿತೀರಿ. ಅಲ್ಲ, ಕೆಡವುದ ಏನು ಮಾಡ್ತಾರೋ ಮಗನ, ಭಾಳ ಒಳ್ಳೆ ಕೆಲಸ ಮಾಡಕತ್ತಾರ. ಇರ್ಲಿ, ಈ ಊರ ಧನಿಕನಾದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದರೆಂದರೆ ನಾನವರನ್ನು ಸುಮ್ಮನೆ ಬಿಡಬೇಕೇನು? ಇಲ್ಲ, ನಿನ್ನನ್ನೂ ಸುಮ್ಮನೆ ಬಿಡೋದಿಲ್ಲ. ಅವರ ಜೊತೆಯಲ್ಲಿ ಈಗ ನೀನು ಸಾಯಲೇಬೇಕು. ಅಮ್ಮ, ಅಯ್ಯೋ ಗೌಡ್ರೆ, ಸತ್ಯ ಹೋಗಿಬಿಟ್ಟ ಇವನು. ಇವನಷ್ಟೇ ಯಾಕೋ, ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಒಂದು ನರ ಪಿಳ್ಳೆಯನ್ನು ಬಿಡುವುದಿಲ್ಲ ನಾನು. ಈ ಹಣವನ್ನು ನನ್ನ ಕಾರಿನೊಳಗೆ ಹಾಕು, ನಾನು ಹೋಗಿ ಬರ್ತೇನೆ. ಆಶ್ಚರ್ಯ. ಪರಮಾಶ್ಚರ್ಯ.
ಸೋಲಿನ ನೆಪದಲ್ಲಿ ಸೇಡಿನ ಪ್ರತೀಕಾರ ತೀರಿಸುವುದೆಂದರೆ ಇದೊಂದು ದುರಂತವೇ ಸರಿ. ಆ ಗೌಡನಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಾಗುತ್ತಾರೆ ಈಗಿನ ಜನ. ಈಗ ನನಗೂ ಆ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ, ಈಗ ನಾನೇನು ಮಾಡುವುದು? ಗುಡ್, ವೆರಿ ಗುಡ್. ಈ ನನ್ನ ಕಾರ್ಯ ಸಫಲವಾಗಬೇಕಾದರೆ ನನ್ನ ಕೈ ಹಿಡಿಯಬೇಕಾದವಳು ಆ ಬಲರಾಮನ ಕೈ ಹಿಡಿಯುತ್ತಾಳೆಂದರೆ ಆ ಭೀಮ ದುರ್ಯೋಧನರ ಸೇಡಿನಂತೆ ಈ ಕಾಳಿಂಗ ಬಲರಾಮನ ಸೇಡು ನಡೆಯಲೇಬೇಕು. ಅಲ್ಲಿಯವರೆಗೂ ನನಗೆ ವಿಶ್ರಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಬುದ್ಧಿ ಕೆಟ್ಟು ದರಿದ್ರನಾದರೂ ಅವರ ಶೃಂಗಾರ ಶೀಲವನ್ನು ಸವಿಯುವುದೇ ನನ್ನ ಗುರಿ. ಇದಾವ ನಿದ್ರೆ ಕನಸಿಗೆ ಜಾರುತ್ತಿದೆ ನನ್ನ ಮನಸ್ಸು. ಆಹಾ ಸವಿತಾ, ನಿನ್ನ ಸಿಹಿಯಾದ ಮಾತನ್ನು ನಾನೆಂದು ಮರೆಯಲಿ. ಅಂದು ನೀನು ಬೈದ ಪ್ರತಿಯೊಂದು ಬೇಗಳವು ಸನ್ಮಾನಹಾರವಾಗಿ ತುರಾಯಿತು. ಬಾ ಸವಿತಾ ಬಾ, ನನ್ನ ಬಾಳೆಂಬ ಪಯಣದಲ್ಲಿ ಹತ್ತಿ ನೀವು ವಿಹರಿಸು ನನ್ನೊಂದಿಗೆ. ಬಾ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ರವಿಯ ರಶ್ಮಿಯಲ್ಲಿ ಚುಮ್ಮು ಚುಮ್ಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ನಿರವಿರ ಮಿಂಚುವೆ ನೀರತಿಯ ರೂಪವೇ, ನಿರವಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಕಡಲಾಗಿ ನಾನು ಕಡಲಾಗಿ ವೆಚ್ಚೆಯು ನನ್ನ ಜೀವನ ಪವಿತ್ರ ಸಮಯ ಗಳಿಗೆಯಲ್ಲಿ ಈ ಆಶಾಲತೆಯಲ್ಲಿ ಈ ಆಶಾಲತೆಯಲ್ಲಿ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಮೋಡ ಕಂಡಿರುವ ನದಿನೇ ನದಿನೇ ಹೃದಯದ ನದಿ ಕುಣಿಯೇ ಕುಣಿಯೇ ಹರ್ಷ ಹೆಚ್ಚಾಗಿದೆ ಹರ್ಷ ಹೆಚ್ಚಾಗಿದೆ ಹರ್ಷ ಹೆಚ್ಚಾಗಿದೆ ಹರ್ಷ ಹೆಚ್ಚಾಗಿದೆ ನಿನ್ನ ಧರದ ಜೇನು ನೀ ನೀಡಿ ತಣಿಸುವ ನಿನ್ನ ದರದ ಜೇನು ನೀ ನೀಡಿ ತಣಿಸುವ ಮಂದಾರ ಪುಷ್ಪವೇ ಮಂದಾರ ಪುಷ್ಪವೇ ಚುಮ್ಮ ಚುಮ್ಮ ಚಡಿಯಲ್ಲಿ ರವಿಯ ರಶ್ಮಿಯಲ್ಲಿ ಚುಮ್ಮ ಚುಮ್ಮ ಚಡಿಯಲ್ಲಿ ರವಿಯ ರಶ್ಮಿಯಲ್ಲಿ ನಿರವಿರ ಮಿಂಚುವೆ ನೀರತಿಯ ರೂಪವೇ ನಿರವಿರ ಮಿಂಚುವೆ ನೀರತಿಯ ರೂಪವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಛೇ ಛೇ ಇದೆಂತ ಹುಚ್ಚು ಹಾಳು ಕನಸು ಕಂಡಿತು ನನಗೆ. ಏಹೇ, ಅದೇನೇ ಆಗಿರಲಿ, ಅವಳ ಕೈ ಹಿಡಿದ ಶಪಥನು ನಿಂತು ಬಿಡುವುದಿಲ್ಲ. ಏ ಈ ಕಡೆ ಒಳ್ಳೆ ನೋಡಿದ್ರ ಬೋಳಿ ಮಗನ ಒದ್ದೊಳಗೆ ಹಾಕ್ಬಿಡ್ತಾನೆ ಹಲ್ಕ ನನ್ನ ಮಗನ. ಏ ಮಗನ, ಈ ಕಡೆಯಿಂದ ಒಳ್ಳೆ ನೋಡಿದ್ರೆ ಇನ್ನೂ ಒದ್ದೊಳಗೆ ಆಗ್ತೈತಿ ಲೇ ಮಗನ. ಏಯ್ ಮುಕ್ಕಳಾಗ ಹಲ್ ಬಂದವನ ಬಡಿ ಅಡ್ಸಿ ಮಗನ. ಸರಿ ಅದಾಗ ಸರಿ ಒದ್ದೊಳಗೆ ಹಾಕ್ಬಿಟ್ಟೆ ಸರಿ ಲೇ. ಲೇ ನಿನಗೇನಾರ ಮುಕ್ಕಳಾಗ ಹಾಲು ಬಂದವೆ ಲೇ ಮಗನ. ತಿರಿ ನೋಡಿದ್ರೆ ನಿನ್ನ ಮಾಡ್ಲೇನು? ಕಳ್ಳ ಸಿಕ್ನಪ್ಪ ಸಿಕ್ಕ. ಅಲ್ಲ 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 ಅಲ್ಲ, JCB ಡ್ರೈವರ್ ಸಿಕ್ ಬಿದ್ದ ಮಗ ಅಲ್ಲಲೇ ಮಗನ. ಆ ಬಡವ್ರ ಮನೆ ಎಲ್ಲ ಕೆಡಿ ಬಂದು ಇಲ್ಲಿಂತೀಯ ಮಗನ. ತಪ್ಪಿಸಿಂದಕ್ಕೆ ನಡಿಲಿ, ನಿನ್ನ ಠಾಣದಾಗ ಎಳ್ಕೊಂಡೋಗಿ ಬೆಂಡೆತ್ತಿ ನಡಿಲಿ. ನಾನು ಅದಲ್ಲಿ ಪೊಲೀಸ ನನ್ನ ಬೆಂಡ್ ಎತ್ತಿ ಕಳ್ಳ ಹಿಡಿಯಕ್ ಆಗೋಲ್ದಿವ ನನ್ನ ಬೆಂಡ್ ಎತ್ತಾನಂತ. ದೌಡ್ ಉಳ್ದಿ ಬಾರ್ಲೆ ಮಗನ. ಅವನೇನಾರಾಗಿದ್ರ ತಿರುಸೋಗದು ಸಾಯಿಸಿ ಬಿಡ್ತಿದ್ದೆ. ಅಲ್ಲಿ ಮುಂದೆ ಶೇಖರ್ ಕ್ರಾಸ್ನಾಗ ಆಕ್ಸಿಡೆಂಟ್ ಆಗಿ ಎಷ್ಟು ಸತ್ತವಂತ ನಡಿಲೆ. ಸಾಯಲ್ ಬಿಡಲಿ, ನಮಗೇನಾಗ ಆಗ್ಬೇಕಾಗೈತಿ. ಸತ್ ಮೇಲೆ ಐತಲ್ಲ ಪಂಚನಿ ಮಾಡದ ನಮ್ ಕೆಲ್ಸ.
ಜಟಗಾಟದಲ್ಲಿ ಹತ್ತಿ ಪೇಟೆಗೋಗಮ್ಮ ಜರದ ಬೇಡ ನಿಂತ ಕರ್ಗ ನೋಡಮ್ಮ ಜಟಗಾಟದಲ್ಲಿ ಹತ್ತಿ ಪೇಟೆಗೋಗಮ್ಮ ಜರದ ಬೇಡ ನಿಂತ ಕರ್ಗ ನೋಡಮ್ಮ ಅರೆ ತಾಳಿ ಕಟ್ಟಗೊಂಡು ಬಿಸರಾಗಿ ಮುಂದೆ ಉಂಡು ಅರೆ ತಾಳಿ ಕಟ್ಟಗೊಂಡು ಬಿಸರಾಗಿ ಮುಂದೆ ಉಂಡು ಅರೆ ಸುತ್ತಮುತ್ತಲು ಸಂಜೆ ಕತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ಬಂದು ಸ್ವರ್ಗ ಎಲ್ಲ ಕೊಂಡಾಡುವ ಎಲ್ಲ ತೇಲಾಡುವ ಕುಣಿಯೋಣ ನಲಿಯೋಣ ಮತ್ತೆ ರೊಕ್ಕ ಅಂತ ಯಾಕೆ ಸಾಯ್ತಿ ಏ ಚಿನ್ನ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ ಹಾಳಿ ಮಾಡಿ ಗೆತಿ ಇನ್ನ ಜಾಡಿ ಸುಮಾರೈತಿ ಒಬ್ಬನ ಕೊಡೋ ಇರೋ ಚಂದಂಗ ಇಲ್ಲಂದ್ರ ನಿಂದರ್ತಿ ನಡು ಹಾದ್ಯಾಗ ಇಲ್ಲಂದ್ರ ನಿಂದರ್ತಿ ನಡು ಹಾದ್ಯಾಗ ಆರಾಮಿದ್ದೀರೇನ್ರಿ ಎಲ್ಲರೂ ನಿಮ್ದು ಫೇಸ್ ಕಟ್ ನೋಡಿದ್ರ ಏನ್ ಆರಾಮ ಏನ ಪಾಪ ಇನ್ನು 3 ಗಂಟೆ ಆಗಿಲ್ಲ ಅವರೇ ಚೊಳಿ ಎತ್ಬಿಟ್ಟೈತಿ ನಿಮಗೆ ಹೋಗ್ಲಿ ಬಿಡ್ರಿ ಏನ್ರಿ ಸಾಹೇಬ್ರ ನಿಮ್ಮ ಊರು ತುಂಬ ಭಾರಿ ಜಲ್ಸುರ್ಸ ಮಂದಿ ಅದಾರಲ್ಲ ಏನು ಒಳ್ಳೆ ಹೊಸ ಪಾರ್ಟಿ ಗಿಡ್ಲಿ ಗದ್ಲ ಏನಾದ್ರ ಐತಿ ಏನು ಆ ಊರಾಗ ಸಿದ್ದಪ್ಪನ ಜಾತ್ರೆ ನಡೆದೈತೆ ಏ ಬಿಕ್ನಾಸಿ ನನ್ನ ಮಗನ ಮೊನ್ನೆ ಇನ್ನ 8 ದಿವಸ ಆಯ್ತು ಎಳ್ದು ಅವರ ಜಾತ್ರೆ ಅಲ್ಲ ನಿನ್ನಂತ ಹುಡುಗಿಯರ ಕರ್ಕಂದ ಮತ್ ಮರು ಸಿದ್ದಪ್ಪನ ಜಾತ್ರೆ ಮಾಡಾಕತ್ಯಾರ ಅಲ್ಲ ಅಥವಾ ನಿಮ್ಮಂತ ಹುಡುಗರು ಇದ್ದಿದ್ದೆ ಮತ್ತೆ ನಮ್ಮಂತ ಹುಡುಗಿಯರು ಹಾಳಾಗಿರೋದು ಇವ್ರ ಬರ್ತಾರ ಮಾಡ್ಕೊಂತಾರ ಮತ್ ನಮ್ಮಂತ ಹುಡುಗಿಯರು ಏನ್ ಮಾಡ್ತಾರ ಹೇ ಅದಕ್ಕೆ ಕಂಡ್ರ ನಿಮ್ಮಂತ ಪೊಲೀಸ್ನಾರ ಹೇಳ್ಯಾರ ನಮ್ಮ ಹಿರಿಯರ್ ಏನಂತ ಹೇಳ್ಯಾರ ಗೊತ್ತೇನೋ ಪೊಲೀಸರ ಸವಸ ಬೆಳೆತನ ಉಪವಾಸ ಅಂತ ನಿಮ್ ನೋಡಿದ್ರ ಹಂಗ ಅನ್ಸೋದು ಬರೀ ಜಲ್ಸುರ್ಸವ ಇವ ಹೇ ನಮ್ಗೆ ಹೇಳ್ಯಾರ ಗಾಡಿಯಿಂದ ಹೋದ್ರ ಧೂಳು ಹುಡುಗಿಯರಿಂದ ಹೋದ್ರ ಗೋಳ ನೋಡ್ರಿ ಒಂದು ನಾರಾಕತೈತಿ ಒಂದು ಹೇಳಿದ್ರೆ ಶಿವ ಪರಮಾತ್ಮ ಅಲ್ಲ ಕಣ್ಮರಿಯ ನಿನ್ ಮಾತ್ ನಿಂದು ಗಡಿಗೆ ಹಿಡ್ಕೊಂಡ್ ನನಗೆ ಹೇಟಕ್ ಬರ್ತೀಯಲ್ಲ ನಿನ್ ಏನಾಗೈತಿ ಸ್ವಲ್ಪ ಅಲ್ಲ ಹಿಡ್ಕೊಂಡ್ ನಿಂದು ಬಡಗಿನ ಏನ್ ಮಾಡಿ ಆಗ್ಲಲ್ಲ ಬಡಿಗೆ ಹಿಡಿದು ಆ ಬಡಿ ಕೈ ಆಡ್ಸಿ ಅದಕ್ಕ ಅದು ಅಡ್ಡು ಬರ್ತೈತಿ ಏನ ಬಡಿಗೆ ಬಡಗಿ ಏನ ನಾನೇನ್ ಬೇರೆ ತಿಳ್ಕೊಂಡೆ ಇವನ್ ಬಡಗಿ ಎಲ್ಲ ಸೈಡ್ ಬಿದ್ದೈತಿ ಇವನ ಭಾರಿ ನೂಲಿಕತ್ತಾರ ಶಿವ ಪರಮಾತ್ಮ ಅಲ್ಲಕ್ಕಂತ ನಿಂದೇನಾಯ್ತು ನಿಂದ ಒಂದ್ ಕೇಳ ನಿಂದ ಮತ್ ಬೇರೆಯವ್ರದಲ್ಲ ಈ ಮಗನ ಬಡಿಗೆ ಏನೈತಲ್ಲ ಆ ನೆಲ ಹಿಡಿತಂದ್ರ ಕೈ ಬಿಡಂಗ ಅಲ್ಲ ಕುಸ್ತಿ ಬಗ್ಗೆ ಮಟ ಇದು ಏನಾಗೈತಿ ಅಂದ್ರ ಪೌಡ್ರನ್ನ ಹುಡಿ ಕುಡಿಕಿ ಇದಕ್ಕೆ ನೆಲ್ಲ ಚಿಟ ಬಿದ್ದೈತೆ ಇವನ್ ಬಡಗಿ ತೋರ್ಸಕ್ ಹೋಗಿ ಇವ್ನ್ ನಿಲ್ಲಿತಾನ ಇವನು ಮಾತಾಡಕ್ ಹೋಗಿ ಇವಂದ ಎಲ್ಲ ನುಲಿಯುತ್ತೆ ಇವ್ರು ಎಂತ ಮನುಷ್ಯರದಿರ್ರಿ ಆಯ್ತ್ರಿ ಅಪ್ಪ ನೀವು ಪೊಲೀಸ್ನವ್ರು ಸರಿ ಇಲ್ಲ ಅರ್ಧಂಬರ್ಧ ಪೊಲೀಸರು ಅಂತ ಗೊತ್ತಾಯ್ತು ಅರ್ಧ ರೊಕ್ಕ ಅರ್ಧ ಹುಡುಗಿ ಇನ್ನೊಂದು ಅರ್ಧ ಎಣ್ಣೆ ಅಂತವ್ರದಿರಿ ನೀವು ನಿಮ್ದು 2 ಬಡಗಿ ತಗೊಂಡು ಇವ ಮಾಡ್ರಿ ಎತ್ರಿ ಏನ್ ಮಾಡ್ತೀರಿ ನೋಡೋಣ ಹಂಗಾದ್ರ ಹೊಡಿ ಈಗ ನನ್ನ ನಂದಿಗೆ ಬಡಿಗೆ ಹಿಡದ ಜಿಲಕ್ ಅಂತ ಹೇಳಿ ಹೊಡಿ ಒಂದ್ರಾಗಡ್ ಮಜ್ಜ ಹುಡುಗಿ ನೀನು ಮಾಲ ಸರ್ಪ್ರೈಸ ಮಾಡಬಾರಡಿಂಗಿ ಚಕ್ಕ ಡಾನ್ಸ ಕೊಡುಬಾರೆ ಒಂದು ಕಿಸ್ಸ ಮಾಲಸ್ ಪಿಸ್ಸ ಮಾಡುಬಾರೆ ಮಾಡುವ ಡ್ಯಾನ್ಸ ಹುಡುಗಿ ನೀನು ಮಾಲಸ್ ಪಿಸ್ಸ ಮಾಡುಬಾರೆ ಅಂಗು ಇಂಗು ಡ್ಯಾನ್ಸ ಕೊಡುಬಾರೆ ಒಂದು ಕಿಸ್ಸ ಮಾಮ ಚುಟು ಎಲ್ಲಿ ಆ ವಜ್ಜನ ಹತ್ರ ನಿನ್ನ ಹತ್ರನ ಆ ವಜ್ಜನ ಹತ್ರ ಏನಿಲ್ಲ ನಮ್ಮ ಚುಟ್ಟು ಅನ್ನತೈತಾ ಚುರು ಮಾಡ್ತೈತಾ ಚುಟ್ಟು ಅನ್ನತೈತಾ ಹುಡುಗಿ ಚುರು ಮಾಡ್ತೈತಾ
ಬರಾಕತ್ತೈತಿ ಎಲ್ಲಿ ಆ ವಜ್ಜನ ಹತ್ರನ ಅಲ್ಲೇ ಹಾ ಚುಟ್ಟು ಚುಟ್ಟು ಅನ್ನತೈತಾ ಚುಟ್ಟು ಚುಟ್ಟು ಅನ್ನತೈತಾ ಹುಡುಗಿ ಚುರು ಚುರು ಮಾಡ್ತೈತಾ ಒಂದಾಗಿ ಸೇರೋಣ ಬಾರೆ ಪ್ರೀತಿಯ ಮಾಡೋಣ ಬಾರೆ ನೀನ ನನ್ನ ಪರಕ್ಕಿ ನೀನ ನನ್ನ ಗೂಲು ಗಂಜಿ ಒಂದಾಗಿ ಸೇರೋಣ ಬಾರೆ ಪ್ರೀತಿಯ ಮಾಡೋಣ ಬಾರೆ ಕೊಡು ಬಾರೆ ಒಂದು ಕಿಸ್ಸ ಮಾಮ ನಿಮ್ಮಿಬ್ಬರಿಗೂ ಚುಟ್ಟು ಚುಟ್ಟು ಎಲ್ಲಿ ಹ್ಞೂ ಅಲ್ಲ ಅದು ಎಲ್ಲಿ ಅದು ಹೇಳ ಅಲ್ಲ ಅದು ಅಲ್ಲ ಚುರು ಚುರು ಅನ್ನತೈತಾ ಹುಡುಗಿ ಚುಟ್ಟು ಚುಟ್ಟು ಆಗ್ತೈತಾ ಚುರು ಚುರು ಅನ್ನತೈತಾ ಹುಡುಗಿ ಚುಟ್ಟು ಚುಟ್ಟು ಆಗ್ತೈತಾ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ ನಿಜ ಹೇಳಾತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ನಿಜ ಹೇಳಾತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ಶಿವ ಆಡಿಸಿ ತಂಗಾಡಬೇಕು ನಾವೆಲ್ಲ ಶಿವ ಆಡಿಸಿ ತಂಗಾಡಬೇಕು ನಿಮ್ ಜೊತೆ ಇದ್ರ ನಾ ಹೋಗ್ತೀನಿ ಅಪ್ಪ ನಮ್ಮ ಅಪ್ಪ ಬರ್ತಾನೆ ನಾವು ಒಂಟೆ ತಡಿ ಬರ್ರಿ ನಿಮ್ಮಪ್ಪ ಅವ ಬಂದ್ರೆ ಏನ್ ಮಾಡ್ತಾನೆ ನಿಮ್ಮಪ್ಪ ಬೆಪ್ಪ ತಕಡಿ ಅಂತವನ್ಗೆಲ್ಲ ಎದರ್ತಾರನ ಹಾ ಆ ಕ್ಯಾಪ್ನ ನಮ್ಮಕ್ಕೆ ಎದರ್ತೀಯನ ನಿಲ್ಲ ಇಲ್ಲಪ್ಪ ನಾವು ಒಳ್ಳೆ ನಾ ಬರ್ತೀನಿ ತಡಿ ನಾಡು ಅಲ್ಲ ಒಯ್ಯದ್ರಾಗ ಹೋಗೋದು ಬಿಡ ಇನ್ನೊಂದು ಇರ್ಲಿ ತಂಡಿ ಒಟ್ಟು ತಂಡಿ ಅವ್ರು ಬಿಡ್ದೈತಿ ನಾನು ಮಾಡಿಬಿಡ್ತೀನಿ ನೀನು ಬಿಸಿ ಆಗ್ಬಿಡುತ್ತೆ ಮಾಡಬೇಡ ಹಾ ಸತ್ಯ ಏನು ತಳ ತಳ ಬಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುದ್ದೆ ಪೇಲ ಕಣ್ಣಿಗೆ ಹಾಕಿದಿಗಾಗಲ್ಲ ನಿನ್ನ ನೋಡಿ ಹಾಗೆ ನಿಪ್ಪಾಗಲ್ಲ ಏನು ತಳ ತಳ ಬಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದೆ ಪೇಲ ಏನು ತಳ ತಳ ಒಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದೆ ಪೇಲ ಕಣ್ಣಿಗೆ ಹಾಕಿದಿಗಾಗಲ್ಲ ನಿನ್ನ ನೋಡಿ ಆಗಿ ನಿಪಾಗಲ್ಲ ಕಣ್ಣಿಗೆ ಹಾಕಿದಿಗಾಗಲ್ಲ ನಿನ್ನ ನೋಡಿ ಹಾಗೆ ನಿಪಾಗಲ್ಲ ಏನು ತಳ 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 ಒಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದೆ ಪೇಲ
ನಡೆವಗಲ ನಕ್ಕ ತಕ್ಕ ಬಿಟ್ಟು ನೋಡ ಪಕ್ಕ ಪಕ್ಕ ನಡೆವಗಲ ನಕ್ಕ ತಕ್ಕ ಕಣ್ಣು ಬಿಟ್ಟು ನೋಡಿತಿ ಪಕ್ಕ ಪಕ್ಕ ಮಾರಿ ಕೋಳಿ ಉಳಿದಂಗ ಪ್ರೀತಿ ಒಮ್ಮೆ ಉಳಿದರ ಮಾರಿ ಕೋಳಿ ಉಳಿದಂಗ ಪ್ರೀತಿ ಒಂದು ಉಳಿದಂಗ ಗಿಚ್ಚ ಹುಡುಗಿ ಗಿಚ್ಚ ಕೊಟ್ಟ ನೋಡ ಒಂದು ಚಾನ್ಸ ತಳ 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 ಬಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಸೋಲ ತಳ ತಳ ಬಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಸೋಲ ಬಾದಾಮಿ ಐ ಒಳ್ಳೆ ಪಟ್ಟದಲ್ಲ ಸುತ್ತಿ ಬಂದ್ರು ನಿನ್ನ ಸಾಕಿ ಎಲ್ಲೂ ಇಲ್ಲ ಮೈ ಕಟ್ಟದಾಗ ಮಸ್ತ ಈ ಮಲ ಎದೆಯ ಮೇಲೆ ಆ ಕೆಳ ಕರಿಮಲ ನನ್ನ ತಲೆಯ ಕೆಡಿಸಿದಿ ಮನೆಯ ಪೂರ ಬಿಡಿಸಿದಿ ನನ್ನ ತಲೆಯ ಕೆಡಿಸಿದಿ ಮನೆಯ ಪೂರ ಬಿಡಿಸಿದಿ ನೈಸ ಹುಡುಗಿ ನೈಸ ನೀ ಕೊಟ್ಟು ಒಂದು ನೋಡು ಚಂದ ತಳ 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 ಒಳಿತವಾಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಬೇಲ ತಳ ತಳ ಒಳಿತವಾಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಬೇಲ. ಹಲೋ ಸರ್ ನಾನಿಲ್ಲೇ ರೋಡ್ನಲ್ಲಿ ನಿಂತೀನಿ ಸರ ಅವ ಸತ್ತ ನನ್ನ ಯಾಕೆ ಸಸ್ಪೆಂಡ್ ಮಾಡ್ರಿ ಸರ ನನಗಿನ್ನೂ ಮದುವೆ ಆಗಿಲ್ಲ ಸರ ಇದು ಒಂದ್ಸಲ ತಪ್ಪ ಕ್ಷಮಿಸಿ ಸರ ಹಂಗೆ ಮಾಡಬೇಡ್ರಿ ನನಗಿನ್ನೂ ಮದುವೆ ಆಗಿಲ್ರಿ ಹಲೋ ನಮ್ಮ ಗುತ್ಲ ಪಿ ಎಸ್ ಐ ಸಾಹೇಬ್ರು ನಮಸ್ಕಾರ ಸರ್ ಇಲ್ಲೇ ಅಭಿಷೇಕ ಡ್ಯೂಟಿ ಹಾಕಿದ್ರಲ್ಲ ಸರ್ ಇಲ್ಲೇ ಅಂದ್ರೆ ಅಭಿಷೇಕ ಅದೇನು ಸರ್ ಇಲ್ಲ ಸರ ಇಲ್ಲಿ ಹುಡುಗಿನ ಬಂದಲ್ಲ ನಂದಿನ ಮದುವೆ ಆಗಿಲ್ರಿ ದೇವರಾಣಿ ಆಗಿಲ್ರಿ ನಾನು ಆ ಮಗನ ಸಸ್ಪೆಂಡ್ ಮಾಡಿ ಬಂದ್ರಿ ಆತು ಬಿಡಿ ಸರ್ ಸಮಸ್ಯೆ ಸರ್ ಇದೊಂದು ಸರ್ ಇಲ್ಲ ಸರ್ ತಪ್ಪು ಯಾಕೆ ಯಾಕೆ ಹಾಕತ್ರಿ ಅಳತ್ತಮ್ಮ ಯಾಕೆ ಹಾಕ್ತೀರಿ ಯಾಕೆ ಹಿಂಗೆ ಹಾಕ್ತೀರಿ ಯಾಕೆ ನಿಮ್ಮ ಏನಾರು ಸತ್ತಿಗಿತಾರೇನ ಇಲ್ರಿ ಯಜಮಾನ್ರ ಇಲ್ರಿ ನಿಮ್ಮ ದರ್ಪ ನಿಮ್ಮ ಉರಿ ಜಳಕ ನಮ್ಮ ಕಾಕಿ ಹೆಂಗೆ ಸುಡಾಕತ್ತೇವ್ರಿ ಅದಕ್ಕೆ ಒಂಚೂರು ಹೇಳಕತ್ತೇವ್ರಿ ನೀವು ಒಟ್ಟು ಹೆಲ್ಪ್ ಮಾಡಿದ್ರ ನಾವು ನಿಮಗೆ ಚಿರಋಣಿ ಆಗಿರ್ತೀವ್ರಿ ನಿಮಗೆ ಎಲ್ಲಿ ಹೆಲ್ಪ್ ಮಾಡೋಣ ಮರ್ಯ ನನ್ನ ಸಂಕಟ ನನಗೆ ಹತ್ತೈತಿ ಮೊದ್ಲೇ ದಾರಿ ಬಿಡ್ರಿ ನನಗೆ ಸರಿ ಅಂದ್ರೆ ನೀವೇನು ಕಳ್ಕೊಂಡಿರಿ ನನ್ನ ಮಗಳೇ ನನ್ನ ಮಗಳೇ ನಿಮ್ಮ ಮಗಳು ಕಳ್ಕೊಂಡಿರಿ ಹೌದನ್ರಿ ಏನಾಯ್ತಣ್ಣ ಯಾಕಣ ಇಲ್ಲಪ್ಪ ಫ್ಲಾಟ್ ಜನಕ್ಕೆ 5 ಲಕ್ಷ ಬಡ್ಡಿ ಸಾಲ ಕೊಟ್ಟೇನಿ ಅದ್ರಾಗ ಅವ್ರು ಯಾರೋ ಸತ್ತಾರಂತ ಅದಕ್ಕೆ ನಾನು ರೊಕ್ಕದ ವಸೂಲಿ ಹೊಂಟೇನು ಹಂಗಾರೆ ನೀವು ಬಡ್ಡಿ ಸಾಲ ಕೊಡೋ ಸಾವುಕಾರ ಅದೀರಿ ಅಂದಂಗ ಆತು ಯಜಮಾನ ಮಾತ ವಾಪಸ್ ತಕ್ಕೋರಿ ಯಾಕ ನನ್ನ ಪರಿಚಯ ನಿಮಗೆ ಆಗಿಲ್ಲ ಅಂತ ಕಾಣುತ್ತಾ ನಾನು ಯಾರು ಈ ಅಮೇರಿಕಾದಲ್ಲಿ ಮದುವೆ ಆದ ಅಮರ ಪ್ರೇಮಿ 2026ಕ್ಕೆ 25ನ ಮದುವೆ ನಾಳೆ 25ಕ್ಕೆ ಇಟ್ಕೊಂಡೀನಿ ನನಗೆ ನೋಡಿ ಮಾತಾಡ್ರಿ ಜೀವಂತ ಅದಾವೋ ಏನ್ ಸತ್ತಾವ ನಾಳೆ 25ಕ್ಕೆ ಕಲ್ಯಾಣ ಮಾಡಕ್ ಬರ್ರಿ ತೋರಿಸ್ತೇನೆ ಮತ್ತೆ ನಾ ಹತ್ತಿ ಬರೋ ಕಾರು ನಿತ್ಯಾನಂದನ ತೇರ್ ಇದ್ದಂಗೆ ಐತಿ ನೋಡ್ರಿ ಅಲ್ರಿ ಅಲ್ಲಿ ಒಂದು ಸ್ವಲ್ಪ ಊಟಕ್ಕೆ ವ್ಯವಸ್ಥೆ ಇರ್ತೈತಿ ಮನ್ಸಿಗೆ ಬಂದ ತಂದು ಹಿಂದಲ್ದರ ತಿಂದು ಮುಂದಲ್ದರ ತಿನ್ರಿ ಒಟ್ಟು ಮನ್ಸಿಗೆ ಬಂದ ತಿಂದ ಅಮೀನ್ಗಡದ ಅಂಟು ದಾವಣಗೆರೆ ಬೆಣ್ಣೆ ದೋಸೆ ತಿಪ್ಪೇಶ್ವರ ಚಪಾತಿ ಸಪ್ತಡದ ತುಪ್ಪ ಕೊಪ್ಪಳದ ಹಪ್ಪಳ ಹೊಸಪೇಟೆ ಅಕ್ಕಿ ಸಾವಳಿಗಿರಿಗೆ ಸಾರು
ಇದೆಲ್ಲ ತಿಂದ ಯಲಬುರ್ಗಿಯಾಗಿ ಎಲ್ಲ ಅಡಿಕೆ ತಿಂದ ನಿಮ್ಮ ಅಂಗಿ ಕಾಕಿ ಅಂಗಿ ಕಲಿ ಮಾಡ್ಕೊಂಡು ಹೋಗಿ ಬಿಡಂತೈತ್ರಿ. ಮತ್ತ ನಿಮ್ಮ ಮಗಳ ಚಿನ್ನ ಮದ್ವೆ ಅದ್ರಾಗ ಇಟ್ಕೊಂಡ್ರಿ ಏನ್ರಿ ಯಜಮಾನ್ರ? ನನ್ನ ಮಗಳ ಮದುವೆ ಮುಂದಿನ ತಿಂಗಳ 3ಕ್ಕೆ ಐತಿ. ಅವ ದುಬೈದಾಗ ಇಂಜಿನಿಯರ್ ಹೊರ ಅದನಂತ, ಅವಾಗ ಈಗ ಬರಕ್ಕೆ ರಜೆ ಇಲ್ಲ. ಅದಕ್ಕೆ ಅವನು ಸ್ವಂತ ಹೆಲಿಕಾಪ್ಟ್ರ ಬಾಡಿಗೆ ಹೋದ ದಿನ ಬಂದಿಲ್ಲ ಅಂತ, ಅದಕ್ಕೆ ನಾನು ಸ್ವಂತ ಹೆಲಿಕಾಪ್ಟ್ರ ಅವಾಗ ಕಳಿಸ್ಕೊಡ್ತೇನೆ. ಮಾಂತ ಕಾಂತ ಇದೇನ್ಲೇ ಕರ್ಮನಾಡ ಅಲ್ಲಲ್ಲಿ ಅವ ದುಬೈದು ಹೊರ ತಂದು ಮಗಳ ಮದುವೆ ಮಾಡಿಕೊಡಕತ್ತೇನ ನಾವೇನಾಗ್ಯಾವ ಇಲ್ಲಿ? ಮತ್ತ ಇಲ್ಲಿ ಹುಡುಗರು ನಮ್ಮಂತ ಹುಡುಗರ ಗತಿಯಲ್ಲಿ ಅದ ಗತಿನ ಬರ್ರಿ. ಯಾಕೈತಿರಿ ಹಂಗ್ಯಾಕೈತಿರಿ? ಹಂಗಿದ್ರಿ ಹೇಳಿ. ನನ್ನ ಹೆಂಡತಿ ತಮ್ಮ SP ಅದನ, ಈಗಿನ ಹೊಸ ಹೆಂಡತಿ ತಮ್ಮ ಹೋಮ್ ಮಿನಿಸ್ಟರ್ PA ಅದನ. ಯಾಕೆ ಹೇಳ್ತೀರಿ? ಹಂಗಿದ್ರಿ ಹೇಳ್ರಿ. ಹಲೋ ಇಬ್ಳಾರ ಹಣ ವಸೂಲಿ ಅದ್ವಾ? ಇಬ್ಳಾರ ಹಣ ಒಳಕ ಹೋದ್ವ? ಅಯ್ಯೋ ಬಂದೆ. ನಮ್ಮ ಹಳೆಯ SP ಅಲ್ಲಿಗೆ ಬಂದಾನ. ಬಂದೆ. ತಡ್ರಿ, ಸ್ವಲ್ಪ ತಡ್ಕರ್ರಿ, ನಾವು ಬರ್ತೇವೆ ತಡ್ಕರ್ರಿ, ಸ್ವಲ್ಪ ತಡೀರಿ. ಮಾಂತ ಕಾಂತ ನಡೀಪ, ಸೆಟ್ ಹೇಳಿದ್ದೆಲ್ಲ ಕರೆ ಇದ್ದಂಗೆ ಕಾಣಿಸ್ತೈತಿ. ಮುಂದಲ್ದ ನಾವು ಮತ್ತು ಹಳ್ಳಿ ಪಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ನಡಿ. ನಡಿ, ನಮ್ ನೌಕರಿನ ಇಲ್ಲ ಮತ್ ಪಡ್ಕನ ನಡಿ. ಮತ್ತೆ ಹಣೆ ಬರ್ದಾಗ ಏಟ್ ಇರ್ತೈತಿ ಆಟ ಬಿಡಲೇ ಮರ ನೀ ಹೋಲ್ ಬಾ. ಶಾಂತ, ನನ್ನ ಸ್ನೇಹಿತ ಕಾಳಿಂಗ ಬಂದಿದ್ದಾನೆ, ಸ್ವಲ್ಪ ಕಾಫಿ ತಗೊಂಡು ಬಾರಿ. ಸ್ವಾಮಿ, ಏನ್ರಿ ಇದು ನೀವು ಅಂದದ್ದು? ಊರಿಗೆ ಕುಲಕಂಟಕನಾದ ಇಂಥವ್ರು ನಿಮ್ಮ ಸ್ನೇಹಿತನ? ಇಂಥವ್ರ ಸ್ನೇಹ ಮಾಡೋದಕ್ಕೆ ನಿಮಗೆ ಮನಸ್ಸಾದ್ರದ್ದು ಹೇಗೆ ಬಂದ್ರಿ? ಹಾಗೆಲ್ಲ ಮಾತನಾಡಬಾರ್ದು ಶಾಂತ. ಅವನು ನಮ್ಮ ಮನೆಗೆ ಬಂದ ಅತಿಥಿ, ಅದರಲ್ಲೂ ಅವನು ನಮ್ಮ ಆಸ್ತಿ ವಿಚಾರದಲ್ಲಿ ನಮಗೆ ತುಂಬಾ ಸಹಾಯ ಮಾಡಿದ್ದಾನೆ. ಆಯ್ತು ರೀ. ಶಾಂತ, ನಾನು ಹೇಳಿದಂತೆ ಕೇಳುವುದಷ್ಟೇ ನಿನ್ನ ಕೆಲಸ. ಸುಮ್ಮನೆ ಒಳಗಡೆ ಹೋಗಿ ಕಾಫಿ ತಗೊಂಡು ಬಾರೆ. ಶಾಂತ, ನಾನಿಷ್ಟು ತಾಲೂಕು ಆಫೀಸ್ ಕಡೆ ಹೋಗಿ ಬರುತ್ತೇವೆ, ನೀನು ಮನೆ ಕಡೆ ಹುಷಾರು. ನಡಿಯೋ ಕಾಳಿಂಗ, ಹೋಗೋಣ. ಅಯ್ಯೋ ದೇವ್ರೆ, ಇದೇನಿದು? ಇವರು ಅದೆಂಥವರ ಸ್ನೇಹವನ್ನು ಮಾಡಿದಾರಲ್ಲ. ಆ ಪಾಪೆ ಅದೆಂಥ ಕಂಟಕ ಅಂತ ಇವರಿಗೇನು ಗೊತ್ತು? ಆ ನೀಚ ಒಳ್ಳೆಯವನಲ್ಲ. ಅವರಿಂದಾಗಿ ಮುಂದೆ ನಮ್ಮ ಜೀವನ ಇನ್ನು ಏನಾಗುತ್ತೋ ಏನೋ. ದೇವ್ರೇ, ನೀರಿ ನಮ್ಮನ್ನ ಕಾಪಾಡಪ್ಪ, ಕಾಪಾಡು. ಶಾಂತ, ನೀನು ಎಷ್ಟೇ ದುಃಖಿಸಿ ಕಂಬೆನಿ ಮಿಡಿದರು ಆ ಬ್ರಹ್ಮನ ಬರಹ ಬದಲಾಗುವುದಿಲ್ಲ ಕಡೆ. ಈ ನಿನ್ನ ಕಣ್ಣೀರನ್ನೊಮ್ಮೆ ಒರೆಸಿಕೊಂಡು ಕಣ್ತುಂಬ ನನ್ನನ್ನೊಮ್ಮೆ ನೋಡು. ನಿನಗೆ ಬಂದಿರುವ ದುಃಖ ಬದಲಾದರೂ ಬದಲಾಗಬಹುದು. ನೀನ್ ಯಾಕೋ ಇಲ್ಲಿಗೆ ಬಂದೆ?
ಶಾಂತ ಎಂಬ ಅಪರೂಪದ ಕರ್ಪೂರದ ಗೊಂಬೆ ಎಲ್ಲಿರುತ್ತೋ ಅಲ್ಲಿ ನಾನಿದ್ರನೇ ಅದಕ್ಕೆ ಚಂದ. ಭಂಡ, ನನ್ನ ಗಂಡನಿಗೆ ಸುಳ್ಳು ಕಾಗದ ಪತ್ರಗಳನ್ನು ನಂಬಿಸಿ ಅವ್ರಿಗೆ ಮಾಡಬಾರ್ದ ಮೋಸವನ್ನು ಮಾಡ್ತಾ ಇಂಥ ನೀತಿಗೆಟ್ಟ ಕೆಲಸವನ್ನು ಮಾಡ್ತಾ ಇದೆಯಲ್ಲ, ನೀನೆಂಥ ಮಿತ್ರದ್ರೋಹಿನೋ. ಮಿತ್ರದ್ರೋಹಿ? ಶತ್ರುವಿನ ಪಂಜರದಿಂದ ಪಾರು ಮಾಡಿದ ನಾನು ಮಿತ್ರದ್ರೋಹಿ? ಮತ್ತಿನ್ನೇನು, ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಮನೆವರೆಗೂ ಬಂದು ನನ್ನ ಮೇಲೆ ಕಾಮದ ಕಣ್ಣನ್ನು ಹಾಕುವಂತ ನೀನೊಬ್ಬ ಕಳ್ಳ ಕಾಕರ. ಕಳ್ಳ ಕಾಕುರ? ಸತ್ಯವನ್ನೇ ನುಡಿದೆ ಶಾಂತ, ನೀನು ಸತ್ಯವನ್ನೇ ನುಡಿದೆ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕದ ಪ್ರಾಣಿ ಎಂದರೆ ಅದು ಒಂದೇ, ನಿಯತ್ತಿನ ನಾಯಿ. ಅದನ್ನೊಂದು ಬಿಟ್ಟರೆ ಉಳಿದಿದ್ದೆಲ್ಲ ಬರೀ ಎಂದರ ತಿನ್ನುವ ನಾಯಿಗಳೇ ಇದ್ದಾವೆ. ಕಾಳಿಗ, ನಿನಗೆ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಒಂದು ಕ್ಷಣ ಕೂಡ ನನ್ನ ಮನೆಯಲ್ಲಿ ಇಲ್ದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಶಾಂತ. ಕಟೆದ ಬುಗುರಿಯಂತೆ ತಿತ್ತಿ ತೀಡಿ ಮಾಡಿದ ಈ ನಿನ್ನ ಮೈ ಮಾಟದ ಸವಿರುಚಿಯನ್ನು ಉಂಡು ಹೋಗಬೇಕೆಂದು ಬಂದಿರುವೆ. ಸುಮ್ಮನೆ ನೀ ಪ್ರಲಾಪ ಮಾಡದೆ ಈ ನಿನ್ನ ಮೈ ಮಲವನ್ನು ನನಗೆ ಒಪ್ಪಿಸಿ ಹೋಗು. ಇಲ್ಲವಾದರೆ ಬಲಾತ್ಕಾರದಿಂದ ಈ ನಿನ್ನ ಶೃಂಗಾರ ಶೀಲವನ್ನು ಸವಿಯಬೇಕಾಗುತ್ತದೆ. ಮುಚ್ಚ ಬಾಯಿನ. ಏನು? ನನ್ನ ಶೃಂಗಾರದ ಶೀಲವನ್ನ ನೀನು ಬಯಸಿ ಬಂದಿದೀಯ? ಪಾಪಿ, ಹಿಂದೆ ನಿನ್ನಂಥ ಚಂಡ ಮುಂಡರು ಕೂಡ ಆ ತಾಯಿಯನ್ನು ಮೋಹಿಸೋದಕ್ಕೆ ಹೋಗಿ ಆ ತಾಯಿಯ ಕೈಯಿಂದ ಸತ್ತು ಹೋದ್ರು. ಅದೇ ರೀತಿ ನೀನು ಒಂದು ಕ್ಷಣ ಇಲ್ಲಿ ನಿಂತಿದ್ದಿ ನಿಜವಾದ್ರೆ ನಿನ್ನ ಘಟ ಕೂಡ ಇಲ್ಲೇ ಹೊರಳುತ್ತೆ. ಎಚ್ಚರ. ನನಗೆ ಎಚ್ಚರ? ಅದು ಈ ಕ್ರಿಮಿನಲ್ ಕಿರಾತಕನಿಗೆ. ನಾನಾರು ಗೊತ್ತೇ? ನರನಾಗರವೆಂಬ ವಾಸುಕಿಯ ವಂಶದಲ್ಲಿ ಹುಟ್ಟಿದವನು. ಅರ್ಜುನನ ಘಟ ಉರುಳಿಸಲು ಬಬ್ರುವಾಹನ ಬತ್ತಳಿಯಲೆ ಬಾಣವಾಗಿ ಬಿದ್ದವನು. ಸಮುದ್ರ ತಲದಲ್ಲಿ ಶ್ರೀಕೃಷ್ಣನ ಪಾದದಿಂದ ನೆತ್ತಿಗತ್ತಿಸಿಕೊಂಡವನು. ಅಷ್ಟೇ ಯಾಕೆ, ಪರೀಕ್ಷಿತ ರಾಜರ ಮಗನನ್ನು ಎಡೆ ಎತ್ತಿ ಕಚ್ಚಿ ಮಹಾಭಾರತಕ್ಕೆ ಹೆಸರಾದವನು. ಇನ್ನು ಹೆಚ್ಚಾಗಿ ನಿನಗೆ ಹೇಳಬೇಕೆಂದರೆ ಆದಿಶೇಷನಾಗಿ ಈ ಪೃಥ್ವಿಯನ್ನೇ ತನ್ನ ಹೆಡೆಯ ಮೇಲೆ ಹೊತ್ತು ನಿಂತವನು. ಸಾಕು, ಇನ್ನು ಬೇಕು ಈ ಕಾಳಿಂಗನ ಮಹಿಮೆ. ಮುಚ್ಚ ಬಾಯಿನ. ಈ ರೀತಿ ಆಡಂಬರದಿಂದ ಯಾಕೆ ಈ ರೀತಿ ಕಿರಿಸ್ಕೊಳ್ತಾ ಇದೀಯ? ನಿಜ, ನಿನ್ನ ಹೆಸರನ್ನ ಕೇಳಿದಾಕ್ಷಣ ನಿನಗೆ ಗೊತ್ತಾಯ್ತು ನೀನೆಂಥವನು ಅಂತ. ಯಾಕೆಂದ್ರೆ ಹಿಂದೆ ರಾಮಾಯಣದಲ್ಲಿ ಆ ರಾಮನ ಮಗ ರಾಮ ಲಕ್ಷ್ಮಣನಿಗೆ ಸರ್ಪಶಾಸ್ತ್ರವನ್ನು ಮಾಡಿದಾಗ ಅದನ್ನೆಲ್ಲ ಆ ಗರುಡ ಬಂದು ಕಿತ್ತಿಸಿದ ಅಂತ ಇಷ್ಟು ಬೇಗ ಮರ್ತು ಬಿಟ್ಟಿಯ? ಅದಕ್ಕೆಲ್ಲ ಮರ್ಯಾದೆ ಕೊಟ್ಟು ನೀನು ಕೂಡ ಮರ್ಯಾದೆಯಿಂದ ಮೊದಲಿನಿಂದ ಕಾಲ್ ತೆಗಿ. ಸಾಧ್ಯವಿಲ್ಲ ಶಾಂತ, ಸಾಧ್ಯವಿಲ್ಲ. ಕಾಮದಿಂದ ಕಂಗೆಟ್ಟು, ಮಾನದಿಂದ ಮತಿಗೆಟ್ಟು, ಮತಿಹೀನಾಗಿ ನಿನ್ನ ಯೋನಿ ಎಂಬ ಬಾಳ ಡೋಣಿ ಹತ್ತಿ ಸಂತಾನ ಸಾಗರದಲ್ಲಿ ಧುಮುಕಿಸಿ ದಡ ಸೇರಿಸಬೇಕೆಂದು ಬಂದು ನಿಂತಿದ್ದೇನೆ ಶಾಂತ. ಪ್ಲೀಸ್ ಮುಖ ತಿರುಗಿಸದೆ, ಮುಖ
ತಿರುಗಿಸದೆ ನನ್ನ ಕೈ ಹಿಡಿದು ಸುಖ ತೀರಿಸಿಕೋ. ವ್ಯರ್ಥವಾಗಿ ಮಾತಾಡಿ ನನಗೆ ಸುಮ್ಮನೆ ಕೋಪವನ್ನ ತರಿಸ್ಬೇಡ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗು. ಯಾಕಂದ್ರೆ ನಾನು ಗಂಡನೇ ದೇವರು ಅಂತ ತಿಳಿದುಕೊಂಡಿರುವ ಗಂಡುಳ್ಳ ಗರತಿ ನಾನು. ಅದನ್ನ ತಿಳಿದ ಮಾತಾಡು. ಗಂಡುಳ ಗರತಿ ಗಂಡುಳ ಗರತಿ ನೀ ಆಗಿದ್ದರು ಗಂಡನಿಂದ ಯಾವ ಸುಖವನ್ನು ಕಾಣದ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳು. ನಿನ್ನ ಗಂಡನೊಬ್ಬ ನಿನ್ನ ಹೆಸರಿನಲ್ಲಿ ಸೋಗು ಹಾಕುವ ಶಂಡ. ಸಾಕು, ಬಾಯ್ ಮುಚ್ಚೋ ತಾಯಿ ಗಂಡು. ದೇವರಿಂದಿರುವ ನನ್ನ ಗಂಡನಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ನೀನು ಕೂಡ ಬರಿಷ್ಠೇನೋ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನಿಲ್ಲಿಂದ ಹೋದ್ರೆ ಸರಿ, ಇಲ್ಲಿಗೆ ಹೋದ್ರೆ ಕಾಲಲ್ಲಿರುವ ಮೆಟ್ಟನ್ನು ತೆಗೆದುಕೊಂಡು ಹೊಡಿಬೇಕಾದ. ಶಾಂತ, ಒಟ್ಟನ್ನು ಎತ್ತಿ ಮೆಟ್ಟು ಎತ್ತಿ ತೋರಿಸ ಹೇಳೆ. ಮುಗೀತೋ ನಿನ್ನ ಶೃಂಗಾರಶೀಲದ ಕತೆ. ಶಾಂತ, ಸ್ವೀಕರಿಸು ಈ ಕಾಳಿಂಗನ ಚಾಲೆಂಜ್. ಶಾಂತ, ಈಗಲಾದರೂ ಅರ್ಥವಾಯಿತೆ ಈ ಕಾಳಿಂಗ ಎಂಥವನು ಎಂಬುವುದು. ಇದೇ ಈ ಕಾಳಿಂಗನ ಸ್ಪೆಷಾಲಿಟಿ. ಇನ್ನು ಕೂಗಿಕ ಹೆಣ್ಣಿಗೆ ಶೀಲದ ಶೃಂಗಾರವೆಂದು. ನಾನೀಗ ಮಾವು ಕಚ್ಚಿದ ಹಾವು, ನೀನೀಗ ಹಾವು ಕಚ್ಚಿದ ಮಾವು. ಇದೆಂಥ ಸ್ಥಿತಿ ಇರುತ್ತದೆ ಬಿಟ್ಟಿಪ್ಪ ನೀ ನನಗೆ. ನನ್ನ ಯಾವ ತಪ್ಪಿಗೆ ಶಿಕ್ಷೆ ತಂದೆ? ದೇವರತ್ತ ಗಂಡನ ಜೋಡಿ ಹೇಗೂ ಜೀವನ ಸಾಗಿಸೋಣವೆಂದ್ರೆ ಆ ಭಾಗ್ಯವನ್ನು ಕೂಡ ಕಿತ್ತುಕೊಂಡು ಬಿಟ್ಟಿಯ. ಕೊನೆಗೂ ನನ್ನನ್ನು ನಾಯಿ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಿಬಿಟ್ಟೆಯ. ಇಲ್ಲ, ನಾನು ಮಹಾಪಾಪೆ. ದೇವ್ರತ ಗಂಡ ಅವರ ಪುರುಷತ್ವವನ್ನೇ ಕಳೆದುಕೊಳ್ಳುವಂತಾಯ್ತು. ಇನ್ನ ಇವತ್ತು ನನ್ನ ಶೀಲ ಶೃಂಗಾರ ಹಾಳಾಗಿ ಇಷ್ಟೆಲ್ಲ ಆದ್ಮೇಲೆ ಈ ನಮ್ಮ ಸಂಸಾರದಲ್ಲಿ ಯಾವ ಸುಖವಿದೆ? ಇಲ್ಲ ಇಲ್ಲ, ಇಷ್ಟೆಲ್ಲ ಆದ್ಮೇಲೆ ನನ್ನ ಹೆಣ್ಣು ಬದುಕಬಾರದು. ಯಾಕಂದ್ರೆ ಈಗ ಒಂದ್ ವೇಳೆ
ನನ್ನ ಗಂಡ ಬಂದು ಶಾಂತ ಏನು ನಿನ್ನ ಸ್ಥಿತಿ ಅಂತ ಕೇಳಿದ್ರೆ ನಾನು ಅವ್ರಿಗೆ ಏನು ಅಂತ ಉತ್ತರಿಸ್ಬೇಕು? ಬದುಕಲಾರೆ, ನಾನಿನ್ನ ಒಂದು ಕ್ಷಣ ಕೂಡ ಬದುಕಲಾರೆ, ಸಾಯ್ಬೇಕು, ನಾನು ಸಾಯ್ಬೇಕು. ಅತ್ತಿಗೆ ಅತ್ತಿಗೆ ಭಾವೈದ್ರ ಕಿರೀರಪ್ಪ ಕರುಳಲ್ಲಿ ಚಿನ್ನದ ಪದಕ. ಅದೊಂದು ದೊಡ್ಡ ಕತೆ ಅತ್ತಿಗೆ. ಮೊನ್ನೆ ನಡೆದ JCP ಸಿದ್ದನಗೌಡನ ಪ್ಲಾಟ್ ದುರಂತದಲ್ಲಿ ಪೊಲೀಸರೊಂದಿಗೆ ನಾನು ಸೇರಿ ನನ್ನ ಕಲ್ಲಿನಿಂದ ಸಾವಿರಾರು ಗೂಂಡಾಗಳನ್ನು ಓಡಿಸಿದ್ದೇವೆ ಅತ್ತಿಗೆಮ್ಮ. ಅದರ ಹೆಮ್ಮೆಗಾಗಿ ಜಿಲ್ಲಾ SP ಸಾಹೇಬರು ಈ ಚಿನ್ನದ ಪದಕ ನೀಡ್ಯಾರ್ಬೇ ಅತ್ತಿಗೆಮ್ಮ. ಬೈದ್ರ ಕೀರಿನ ಶೌರ್ಯವನ್ನ ಅದು ಎಷ್ಟು ವರ್ಣಿಸಿದ್ರು ಕೂಡ ಕಡಿಮೆಯಪ್ಪ. ನಿನ್ನ ಮುಂದೆ 1000 ಜನ ಅಲ್ಲ 10,000 ಜನ ಬಂದ್ರು ಕೂಡ ಎದುರಿಸುವಂತ ಶಕ್ತಿಯ ದೇವರು ನಿನ್ನಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಅತ್ತಿಗೆ ಹಾದರಿ ಎಂಬ ಅಪಸ್ವರದ ಮಾತಿಗೆ ತಾಯಿ, ಅದೇಕೆ ನಿನ್ನ ಕಣ್ಣಲ್ಲಿ ನೀರು? ಇಲ್ಲಿ ಏನು ನಡೆಯಿತೆಂದು ಬೇಗ ಹೇಳು ಅತ್ತಿಗೆ, ಬೇಗ ಹೇಳು. ಈಗಲೇ ಹೋಗಿ ಆ ದಮನನ್ನು ಧಾರನೆ ಎಳೆದು ತಂದು ನಿನ್ನ ಪವಿತ್ರವಾದ ಪಾದದ ಮೇಲೆ ಕಡಿದು ಹಾಕ್ಬಿಡ್ತೀನಿ ಬೇಗಮ್ಮ, ಹೇಳು. ಹಾಗೇನಿಲ್ಲಪ್ಪ, ಯಾಕೋ ಏನೋ ನನಗೆ ನನ್ನ ಹೆತ್ತವರ ನೆನಪಾಯ್ತು. ಅತ್ತಿಗೆ, ಉಡಿಯಲ್ಲಿ ಈ ಹಕ್ಕವನ್ನು ಏಕೆ ಇಟ್ಟುಕೊಂಡಿದ್ದೀಯಮ್ಮ ನೀನು? ಅದು ಅದು ನಾನೀಗ ಕಟ್ಟಿಗೆ ತರೋದಕ್ಕೆ ಅಂತ ಹೋಗ್ಬೇಕು ಅಂತ ಇದೆಯಪ್ಪ. ಏನಿದ್ದೀಯಮ್ಮ ನೀನು? ದಿನಾಲು ಕಟ್ಟಿಗೆ ತರುವವನು ನಾನು, ನಿನಗೇಕೆ ಅದರ ಚಿಂತೆ? ನಡೆ ಅತ್ತಿಗೆ ಒಳಗಡೆ, ನಾ ಕಟ್ಟಿಗೆ ಅತ್ತಿಗೆ, ಏನಿದು ನಿನ್ನ ಕೈಗಳಲ್ಲಿ ರಕ್ತ? ಇಲ್ಲಿ ಒಡೆದ ಬಳೆಗಳ ಚೂರುಗಳೇಕೆ ಬಿದ್ದಿವೆ ಅತ್ತಿಗೆ, ಹೇಳು. ಏನ್ ಆಶ್ಚರ್ಯ, ಇಲ್ಲಿ ಏನು ನಡೆಯಿತೆಂದು ಬೇಗ ಹೇಳು ಅತ್ತಿಗೆ, ಬೇಗ ಹೇಳು. ಏನೂ ಇಲ್ಲಪ್ಪ, ಸುಮ್ಮನೆ ನೀನು ಈ ರೀತಿ ಗಾಬರಿ ಆಗ್ಬೇಡ, ಏನೂ ಆಗಿಲ್ಲ. ಅದೇನು ಅತ್ತಿಗೆ? ಅತ್ತಿಗೆ ಮೈದುನರು ಗುಜು ಗುಜು ಮಾತಾಡ್ತಿದ್ರಲ್ಲ, ಏನದು? ಅತ್ತಿಗೆ ಆನು ಇಂದು ನಾನು PSI ಆಗಿದ್ದೇನಮ್ಮ. ಅದಕ್ಕೆ ಸ್ವೀಟು ತುಂಬಾ ಖುಷಿನ ಅತ್ತಿಗೆ? ಖುಷಿ ಆಯ್ತಪ್ಪ, ತುಂಬಾನೇ ಖುಷಿ ಆಯ್ತು. ನೀನಪ್ಪ ದೊಡ್ಡ ಶೂರ ಸುಬೇದಾರನಾಗ್ಬೇಕೆನ್ನೋದೇ ಏನಿನ ಅತ್ತಿಗೆ ಆಸೆಪ್ಪ. ಅತ್ತಿಗೆಮ್ಮ, ಅದೇಕೋ ದಿನವಿರ ತರ ಹಿಂದಿಲ್ಲ, ನಿನ್ನ ಮುಖವೇಕೋ ತಪ್ಪಾಗಿದೆ, ಕೂದಲು ಒಂತರಹ ಬಾಚಿರುವೆ, ನಿನ್ನ ಧ್ವನಿ ಒಂಥರಾಗಿದೆ. ಯಾಕಮ್ಮ, ಇದ್ಯಾವ ನಿನ್ನ ಚಿಂತೆ? ಹೌದು ಅತ್ತಿಗೆ, ನಾನು ಬಂದಾಗಿನಿಂದ ಯೋಚಿಸುತ್ತಿರುವೆ. ನಿನ್ನ ಮುಖದಲ್ಲಿ ಕಳೆ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಇದ್ಯಾವ ಮುಸುಕಿನ ಮಳೆ ಇದು ಅತ್ತಿಗೆ, ಹೇಳಮ್ಮ. ಹಾಗಿದ್ದರೆ ಬರೀ ಅವರು ನನ್ನ ಕೈ ಮುಷ್ಟಿಯಿಂದ ಗುದ್ದಿಕೊಳ್ತೀನಿ, ಹೇಳಮ್ಮ, ಹೇಳು. ಹೌದು ಅತ್ತಿಗೆ, ಹೌದು. ನಿನ್ನ ಹೆತ್ತ ಮಕ್ಕಳಂತೆ ಹುಲಿಯಾಗಿ ನಾವಿದ್ದೀವಿ. ಹಾಗೇನಾದರೂ ಯಾರಿಂದಾದರೂ ದುರಂತವಾಗಿದ್ರೆ ಹೇಳಿಬಿಡು. ಈಗ ನಮ್ಮಲ್ಲಿ ಕಥಕಥನೆ ಕುದಿಯುತ್ತಿರುವ ಕಲ್ಪಾದಿ ಅಗ್ನಿ ರಥದಲ್ಲಿ ಅವರನ್ನು ಬೆಸೆದಾಕಿ ಬಿಡುತ್ತೇವೆ. ಸತ್ಯವಾಗ್ಲೂ ದೇವರ ಮಾತನ್ನ ನಡೆಸ್ಕೊಡ್ತೀರಾ? ಅನುಮಾನವೇಕೆ ತಾಯಿ? ಈ ಮಾತಿಗೆ ನನ್ನ ಆರಾಧ್ಯ ದೈವ ಶ್ರೀ ಮಾರುತಿಯೇ ಸಾಕ್ಷಿ. ಹೆಚ್ಚಾಗಿ ಹೌಸಿ ಗ್ರಾಮ ದೇವತೆಯ ಸಾಕ್ಷಿಯಾಗಿ ಆಣೆ ಮಾಡಿ ಹೇಳ್ತೀನಮ್ಮ. ನಿಂತ ನೆಲದ ಮೇಲೆ, ಬೀಸುವ ಗಾಳಿಯ ಮೇಲೆ, ಉದಯಿಸುವ ಚಂದ್ರನ ಮೇಲೆ ಆಣೆ ಮಾಡಿ ಹೇಳ್ತೀನಮ್ಮ. ಹೇಳಮ್ಮ, ಹೇಳು. ಯಾವ ಸತ್ಯದ ಮಾತು ನಿನ್ನದು? ಹೇಳಮ್ಮ, ಹೇಳಮ್ಮ. ಅದೇಕೆ ಈ ನಿನ್ನ ಮೌನ? ಹಾಲಿಟ್ಟಿದೆ, ಮನೆಗೆ ಕಳ್ಳಬೇಕು ಬಂದು ಆ ಹಾಲಿನ ಪಾತ್ರೆನ ಕೆಳಗೆ ಕೆಡುವುದಕ್ಕೆ ಹೊತ್ತಿತ್ತು. ಅದಕ್ಕೆ ನಾನು ಅದನ್ನ ತಡೆಯೋಣ ಅಂತ ಓಡಿ ಬರೋದೊಳಗೆ ಜಾರಿ ಬಿದ್ಬಿಟ್ಟೆ. ಕೈಯಲ್ಲಿದ್ದ ಬಳೆಗಳು ಹೊಡೀತು. ಅಷ್ಟನ್ ಬಿಟ್ಟು ಮತ್ತೇನು ಇಲ್ಲಪ್ಪ. ಅಮ್ಮ, ಎಂತ ಗಾಬರಿಯಿಂದ ಇದ್ದೀವಿ ನಾವು, ಎಂತ ನಕಲಿ ಮಾಡಿ ಬಿಟ್ಟಿವೆ ಯವ್ವ ನೀನು. ಇರ್ಲಿ ನಡೆಯವ್ವ, ನಮ್ಮ ಹೊಟ್ಟಿ ಬಹಳ ಆತೈತಿ, ಊಟಕ್ಕೆ ಬೆಳೆಸ್ಬಾ.
ಧನ್ಯತೆ